श्रीविघ्नराजं भजे सन्ततमहं दन्ति सुन्दरमुखं मन्तकातकसुतं तमिह श्रीविघ्नराजं भजे श्रीविघ्नराजं भजे श्रीविघ्नराजं भजे श्रीविघ्नराजं भजेऽहं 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 भजे तमिह श्रीविघ्नराजं भजे सेवित सुरेन्द्र महनीय गुणशीलम् सेवित सुरेन्द्र महनीय गुणशीलं जप तप समाधि सुखवरदानुकूलं भावित सुरमणिगण भक्त परिपालं भयंकर विषङ्गमातङ्ग कुलकालं श्रीविघ्नराजं भजे श्रीविघ्नराजं भजे श्रीविघ्नराजं भजे कनककेयूरहारावळी कलितगम्भीर गौरगिरिशोभं सुशोभं कनककेयूरहारावळी कलितगम्भीर गौरगिरिशोभं सुशोभं कामारि भयभरितमूढमद कलिकलुषकन्तितमखण्ड प्रतापम् कामादि भयभरितमूढमद कलिकलुषकण्टितमखण्ड प्रतापम् सनकसुकनारद पतञ्जलि पराशर मतङ्ग मुनिसङ्ग सलापम् सत्यपरमाब्जनयन प्रमुद मुक्तिकर तत्त्वमसि नित्यनिगमादिस्वरूपं श्रीविघ्नराजं भजे श्रीविघ्नराजं भजे श्रीविघ्नराजं भजेऽहं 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 भजे तमिह श्रीविघ्नराजं श्रीविघ्नराजं भजे श्रीविघ्नराजं श्रीविघ्नराजं भजे ವಿಘ್ನ ನಮ್ಮನ್ನೆಲ್ಲ ಅರಸಿದಂಥ ಆ ವಿನಾಯಕನಿಗೆ ವಂದಿಸುತ್ತಾ ಇನ್ನು ನೆಕ್ಸ್ಟ್ ಅನ್ಸುಲ್ ಅಜಯ್ ತಂಡದವರಿಂದ ಸಮೂಹ ಗೀತೆ ಅಚ್ಚೇವು ಕನ್ನಡದ ದೀಪ ಡಾಕ್ಟರ್ ಡಿ ಎಸ್ ಕರ್ಕಿಯವರ ಕನ್ನಡದ ಕಟ್ಟಾಲು ಡಿ ಎಸ್ ಕರ್ಕಿಯವರ ರಚನೆ ಹಚ್ಚೇವು ಕನ್ನಡದ ದೀಪ ಈ ಮೂಲಕ ಕನ್ನಡ ನಾಡಿನ ಸಮಸ್ತ ಕನ್ನಡಿಗರನ್ನು ಜಾಗೃತಗೊಳಿಸಿದಂಥ ಒಬ್ಬ ಕವಿ ಹಚ್ಚೇವು ಕನ್ನಡದ ದೀಪ ಕರುನಾಡ ದೀಪ ಸಿರಿನುಡಿಯ ದೀಪ ಒಲವೆತ್ತಿ ತೋರುವ ದೀಪ ಕನ್ನಡ ಜಾಗೃತಿಗೊಳಿಸಿದ ಈ ಕಾಯಕದ ಈ ಕವಿಗೆ ವಂದಿಸುತ್ತಾ ಈಗ ವೇದಿಕೆಯ ಮೇಲೆ ಅನ್ಸುಲ್ ಅಜಯ್ ನಮ್ಮ ಉತ್ತರ ಭಾರತದ ಒಬ್ಬ ನಮ್ಮ ನೌಕರರಿಂದ ಅವರ ತಂಡ ರಚಿಸಿ ಕನ್ನಡ ಗಾಯನ ಮಾಡುವಂಥ ಈ ತಂಡಕ್ಕೆ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಅನ್ಸುಲ್ ಅಜಯ್ ಮತ್ತು ತಂಡದವರಿಂದ ಸಮೂಹ ಗೀತೆ. ದೀಪ ಕರುನಾಡ ದೀಪ ಸಿರಿನುಡಿಯ ದೀಪ ಒಲವೆತ್ತಿ ತೋರುವ ದೀಪ ಹಚ್ಚೇವು ಕನ್ನಡದ ದೀಪ ಹಚ್ಚೇವು ಕನ್ನಡದ ದೀಪ
ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ಬಹುದಿನಗಳಿಂದ ಮೈ ಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರ್ಣ ಚಾಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ನಡುನಾಡೆ ಇರಲಿ ಗಡಿನಾಡೆ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ ತೆರೆದೇವು ಮನವ ಎರೆದೇವು ಒಲವ ಹಿರಿ ನೆನಪ. ನರ ನರವನೆಲ್ಲ ಹುರಿಗೊಳಿಸಿ ಹೊಸೆದು ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನದ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನದ ಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇವು. ಒಡಲೊಡಲ ಕೆಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೋರೇವು. ಒಮ್ಮಿರಲು ಪ್ರೀತಿ ಎಲ್ಲಿಯದು ಭೀತಿ ನಾಡೊಲವೆ ನೀತಿ ಹಿಡಿ ನೆನಪ. ಮನೆ ಮನೆಗಳಲ್ಲಿ ಮನ ಮನಗಳಲ್ಲಿ ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಕನ್ನಡದ ದೀಪ. ಹಚ್ಚೇವು ಕನ್ನಡದ ದೀಪ. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಒಂದು ಗೂಡೇವು. ನಮ್ಮೆದೆಯ ಮಿಡಿಯುವಿ ಮಾತಿನಲ್ಲಿ ಮಾತೆಯನ್ನು ಪೂಜೆ ಮಾಡೇವು. ನಮ್ಮುಸಿರು ತೀರುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ನಮ್ಮುಸಿರು ತೀರುವಿ ನಾಡಿನಲ್ಲಿ ಮಾಂಗಲ್ಯ ಗೀತ ಹಾಡೇವು. ತೊರೆದೇವು ಮರುಳ ಕಡೆದೇವು ಇರುಳ ಪಡೆದೇವು ತಿರುಳ ಹಿರಿ ನೆನಪ. ಕರುಳೆಂಬ ಕುಡಿಗೆ ಮಿಂಚನ್ನೆ ಮುಡಿಸಿ ಹಚ್ಚೇವು ಕನ್ನಡದ ದೀಪ. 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 DS ಕರ್ಕಿಯವರ ಕನ್ನಡ ಕಾಯಕದ ಒಲಿಸುವಂಥ ಒಂದು ಕವಿತೆಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ಹನ್ಸುಲ್ ಅಜಯ್ ತಂಡದವರಿಗೆ ಅಭಿನಂದನೆಗಳು. ಹಾಗೆಯೇ ನೆಕ್ಸ್ಟ್ ಉಡುಪಿ ಸಾರ್ಟಿಂಗ್ ವಿಭಾಗದಿಂದ ಕರುಣಾಕರ್ ಅವರಿಂದ ಶಿಶುನಾಳ ಸಜೀವ್ ರಚಿಸಿದಂಥ ಒಂದು ಗೀತೆ, ರಘು ದೀಕ್ಷಿತ್ ಅವರ ಸಂಗೀತ ನಿರ್ದೇಶನದ ಈ ಹಾಡನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬರ್ತಾ ಇದ್ದಾರೆ ಕರುಣಾಕರ್. ಓ ಲೋಕದ ಕಾಳಜಿ ಮಾಡ್ತೀನಂತಿ ನಿಂಗೆ ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ.
ಲೋಕದ ಕಾಳಜಿ ಮಾಡ್ತೀನಂತಿ ನಿಂಗ್ಯಾರು ಬ್ಯಾಡಂತಾರೋ ಮಾಡಪ್ಪ ಚಿಂತಿ. ನೀ ಮಾಡೋದು ಗಳಿಗೆ ಸಂತಿ ಮೇಲು ಮಾಳಿಗೆ ಕಟ್ಟಬೇಕಂತಿ. ಆನೆ ಅಂಬಾರಿ ಇರಬೇಕಂತಿ ಮಣ್ಣಲ್ಲಿ ಇಳಿಯುವ ತಣ್ಣಗ ಮರತಿ. ಲೋಕದ ಕಾಳಜಿ ಮಾಡತೀನಂತಿ ನಿಂಗ್ಯಾರು ಬ್ಯಾಡಂತಾರೋ ಮಾಡಪ್ಪ ಚಿಂತಿ. ಲೋಕದ ಕಾಳಜಿ ಮಾಡತೀನಂತಿ ನಿಂಗ್ಯಾರು ಬ್ಯಾಡಂತಾರೋ ಮಾಡಪ್ಪ ಚಿಂತಿ. ಬದುಕು ಬಾಳೆವೋ ನಂದೆ ಅಂತಿ ನಿಧಿ ಸೇರಿದಷ್ಟು ಸಾಲದು ಅಂತಿ. ಕದವ ತೆರೆದು ಕಡೆಯಾತ್ರೆಗೆ ನಡೆಯುವಾಗ ಒದಗದು ಯಾವುದು ಸುಮ್ಮನೆ ಅಳತಿ. ಲೋಕದ ಕಾಳಜಿ ಮಾಡುತ್ತೀನಂತಿ ನಿಂಗ್ಯಾರು ಬ್ಯಾಡಂತಾರ ಮಾಡಪ್ಪ ಚಿಂತಿ. ಹೇ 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 ಲೋಕದ ಕಾಳಜಿ ಮಾಡ್ತೀನಂತಿ ನಿಂಗ್ಯಾರು ಬ್ಯಾಡಂತಾರೋ ಮಾಡಪ್ಪ ಚಿಂತಿ. ನಿದೆಯು ಗೋವಿಂದನ ಪಾದದೊಳೈತಿ ಅಳ್ಕೊಂಡು ಕೊಂದೆ ಅಲ್ಲೇನೈತಿ. ಶಿಶುನಾಳಧೀಶನ ದಯೆಯೊಳಗೈತಿ ರಸಿಕನು ಹಾಡಿದ ಕವಿತೆಯೊಳೈತಿ. ಲೋಕದ ಕಾಳಜಿ ಮಾಡುತ್ತೀನಂತಿ ನಿಂಗ್ಯಾರು ಬ್ಯಾಡಂತಾರೋ ಮಾಡಪ್ಪ ಚಿಂತಿ. ಲೋಕದ ಕಾಳಜಿ ಮಾಡ್ತೀನಂತಿ ನಿಂಗ್ಯಾರು ಬ್ಯಾಡಂತಾರೋ ಮಾಡಪ್ಪ ಚಿಂತಿ. HRO ಮಹಿಳಾ ಸದಸ್ಯರಿಂದ ಸಮೂಹ ಗೀತೆ ಹರಿದ್ವರ್ಣ ತೇಗಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ. ನಿಸಾರ್ ಅಹಮದ್ ಅವರ ಈ ಕವಿತೆಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬರ್ತಾ ಇದ್ದಾರೆ HRO ಮಹಿಳಾ ತಂಡದ ಸದಸ್ಯರು. ಸಿರಿ ಬೆಳಗಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ
ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದದಿರ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಮುಂದೆ ಪ್ರಸ್ತುತಪಡಿಸಿದಂಥ ಎಲ್ಲ HR ಮಹಿಳಾ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನೆಕ್ಸ್ಟ್ ಹರೀಶ್ ಗಿಟ್ಟಿಯವರಿಂದ ಹಾಡು ಬಾರೆ ಬಾರೆ ಚಂದದ ಚೆಲುವಿನ ತಾರೆ. ಯಾವ ಚೆಲುವಿ ಯಾರಂತ ನೋಡೋಣ ನಾವು. ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಅಂತ ಕರೀತಾ ಇದ್ದಾರೆ ನಮ್ಮ ಹರೀಶ್ ಅವರು. ಬಾರೆ ಬಾರೆ ಒಲವಿನ ಚಿಲುಮೆಯ ದಾರೆ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಬಾರೆ ಬಾರೆ ಒಲವಿನ ಚಿಲುಮೆಯ ದಾರೆ. ಕಣ್ಣಿನ ಸನ್ನೆಯ ಸ್ವಾಗತ ಮರೆಯಲಾರೆ ಚಂದುಟಿ ಮೇಲಿನ ಊನಗೆ ಮರೆಯಲಾರೆ ಕಣ್ಣಿನ
ನಿನ್ನ ಸನ್ನೆಯ ಸ್ವಾಗತ ಮರೆಯಲಾರೆ. ಚೆಂದುಟಿ ಮೇಲಿನ ಊನಗೆ ಮರೆಯಲಾರೆ. ಅಂದದ ಹೆಣ್ಣಿನ ನಾಚಿಕೆ ಮರೆಯಲಾರೆ. ಮೌನ ಗೌರಿಯ ಮೋಹದ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚೆಲುವೆಯ ದಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚೆಲುಮೆಯ ದಾರೆ. ಬಳೆನಾದದ ಗುಂಗನು ಅಳಿಸಲಾರೆ. ಮೈಮನ ಸೋಲುವ ಮಾತನು ಮರೆಯಲಾರೆ. ಕೈ ಬಳೆನಾದದ ಗುಂಗನು ಅಳಿಸಲಾರೆ. ಮೈಮನ ಸೋಲುವ ಮಾತನು ಮರೆಯಲಾರೆ. ರೂಪಸಿ ರಂಬೆಯ ಸಂಗವ ತೊರೆಯಲಾರೆ. ಮೌನ ಗೌರಿಯ ಮೋಹದ ಕೈ ಬಿಡಲಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಒಲವಿನ ಚಿಲುಮೆಯ ದಾರೆ. ಬಾರೆ ಬಾರೆ ಚಂದದ ಚೆಲುವಿನ ತಾರೆ, ಬಾರೆ ಬಾರೆ ಒಲವಿನ ಚೆಲುಮೆಯ ದಾರೆ. ಥ್ಯಾಂಕ್ ಯು. ಹಾಡಿದಂಥ ಈ ಸ್ವರ ಸಂಯೋಜನೆಯನ್ನು ವಿಜಯ ನರಸಿಂಹ ಅವರು ಮಾಡಿದ್ದಾರೆ. ಈ ಪ್ರಯತ್ನ ಉತ್ತಮ ಪ್ರಯತ್ನ, ಅಭಿನಂದನೆಗಳು ಹರೀಶ್ ಅವರೇ. ನೆಕ್ಸ್ಟ್ ಮಮತಾರವರ ಮಗಳು ಸಿಂಚನಾ ಅವರಿಂದ ನೃತ್ಯ.
जानी, माने न माने कोई दुनिया ये सारी मेरे इश्क की है दीवानी। Hey you, I know you want it but you're never gonna get it, तेरे हाथ पे कभी ना आनी, माने न माने कोई दुनिया ये सारी मेरे इश्क की है दीवानी। अब दिल करता है हाले हाले से मैं तो खुद को गले लगाऊं, किसी और की मुझको जरूरत क्या, मैं तो खुद से प्यार जताऊं। My name is Sheila, शीला की जापानी, I'm too sexy for you, मैं तेरे हाथ ना आनी, ना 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 शीला, शीला की जापानी, I'm too sexy for you, मैं तेरे हाथ ना आनी। जरूरत हो मुझको भी तू जरूरी, तू भी नशे में पूरी, तो कैसी ये तलब लग गई, मुझे तो तेरी लत लग गई, जमाना करे लत ये गलत लग। पहले किया छैया छैया रे अब करता था तैयार, रमैया मस्तावैया रमैया मस्तावैया, रमैया ये मस्तावैया अय्या हो, रमैया ये मस्तावैया हो, रमैया ये मस्तावैया अय्या हो, रमैया ये मस्तावैया हो। तुझे अखियों में अपने बसा लूं, हाथ में नखरे दिखा। Wanna be my chamakalo, oh oh, wanna be my chamakalo, oh oh, wanna be my chamakalo, oh oh, wanna be my chamakalo, oh oh. अड़ा मोना अड़ा मोना ಆರಂಭಕ್ಕೆ ನಮ್ಮ ಕ್ಯೂ ವಿಭಾಗದ ಅಧೀಕ್ಷಕರಾದಂಥ ಎಂ ರವೀಂದ್ರ ನಾಯ್ಕರವರ ಧರ್ಮಪತ್ನಿ ಹಾಗೂ ಅವರ ಮಗಳು ವೈಷ್ಣವಿ ಅವರು ಆಗಮಿಸಿದ್ದಾರೆ. ಅವರಿಗೆ ನಾವು ತುಂಬು ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನೆಕ್ಸ್ಟ್ ಮಮತಾ ಅವರ ಮಗಳಿಂದ ನೃತ್ಯ.
ಹುಡುಕಿ ತೆರೆಯುತ್ತದಿಲ್ಗೆ ಕಿಡಕಿ ಈ ಹಾಡನೊಂದು ಕೇಳಿ ಶ್ಯಾಮ ಸೆ ಸುಬಹ ಕಣ್ಣಲ್ಲಿ ತುಂಬ ಕಾಜಲ್ ಜಲ್ಲೆನ್ನು ನನ್ನ ಪಾಯಲ್ ಮುಜೆ ನಾಚನೆ ದೋ ಯೇ ಶ್ಯಾಮ ಸೆ ಸುಬಹ ನಾರಿಯ ನಾದ ತುಂಬಾ ವಿನೋದ ನಲಿದಾಡೋ ನವಿಲಾಣೆ झुलका झुलका रे झुलका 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 रे झुलका झुलका रे झुलका रे झुलका रे பொருளுடு பொருளு ಈ ತುಳುನಾಡು ಅಸಾರ ಎಸಳದ ತಾಮರ ನಮ್ಮ ಭಾಷೆ பொருளுடு பொருளு ಈ ತುಳುನಾಡು ಅರಸಾರ ಎಸಳದ ತಾಮರ ನಮ್ಮ ಭಾಷೆ ಕೇದಗಿ ಸಂಪಿಗೆ ಜಾಜಿ ಮಲ್ಲಿಗೆ ಕಮ್ಮೆನಗೆ ತುಳುವೆರೆ ಬಂಗಾರ ಮನಸ್ಸು ತಮ್ಮನ ಮಲ್ಮಾಡದ ಪೊರ್ಲು ತುಲೆ ಪೊರ್ಲು ಈ ತುಳುನಾಡು ಸಾರ ಎಸಳದ ತಾಮರ ನಮ್ಮ ಭಾಷೆ பொருளு ಈ ತುಳುನಾಡು ಸಾರ ಎಸಳದ ತಾಮರ ನಮ್ಮ ಭಾಷೆ ಅಚ್ಚ ಉಡಾಣ ಪಾಣೆ ನಾಲಿ God said body பொருளு ಈ ತುಳುನಾಡು ಅಸಾರ ಎಸಳದ ತಾಮರ ನಮ್ಮ ಭಾಷೆ ಕೇದಗಿ ಸಂಪಿಗೆ ಜಾಜಿ ಮಲ್ಲಿಗೆ ಕಮ್ಮೆನಗೆ ತುಳುವೆರೆ ಬಂಗಾರ ಮನಸ್ಸು ತಮ್ಮನ ಮಲ್ಮಾಡದ ಪೊರ್ಲು ತುಲೆ ಪೊರ್ಲು ಈ ತುಳುನಾಡು ಸಾರ ಎಸಳದ ತಾಮರ ನಮ್ಮ ಭಾಷೆ ಪೊರ್ಲು ಈ ತುಳುನಾಡು ಸಾರ ಎಸಳದ ತಾಮರ ನಮ್ಮ ಭಾಷೆ ನಮಗೆ ಪ್ರಸ್ತುತಪಡಿಸಿದಂಥ ಮಮತಾ ಅವರ ಮಗಳು ಸಿಂಚನ ಅವರಿಗೆ ಅಭಿನಂದನೆಗಳು. ಇನ್ನೊಂದು, ಯಾವುದೇ ಒಬ್ಬ ಕಲಾವಿದನಿಗೆ ಚಿನ್ನ ಬೆಳ್ಳಿ ವಜ್ರಕ್ಕಿಂತ ಚಪ್ಪಾಳೆ ಸಿಲ್ಲೆಗಳೇ ಮುಖ್ಯ. ಯಾರಿಗೊತ್ತು ಮುಂದಿನ ದಿನಗಳಲ್ಲಿ ಯಾವುದೋ ಒಬ್ಬ ದೊಡ್ಡ ನಟ ಅಥವಾ ಡ್ಯಾನ್ಸರ್ ಆಗಲಿಕ್ಕೆ ಸಾಧ್ಯ ಇದೆ ಈ ವೇದಿಕೆಯಿಂದ. ಆದ್ದರಿಂದ ಯಾವುದೇ ಒಬ್ಬ ಕಲಾವಿದ ಪರ್ಫಾರ್ಮೆನ್ಸ್ ಮಾಡಿದ ಕೂಡಲೇ ಅವರಿಗೆ ಸಿಲ್ಲೆ ಅಥವಾ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹ ನೀಡಿ ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಬಬಿತಾ ಮತ್ತು ತಂಡದವರಿಂದ ನೃತ್ಯ.
ನಾನೇ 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 ಬೆಳಗಿನ ನನ್ನ ಅರಗಿನಿ ಸೊಬಗಿನ ನನ್ನ ರಸಮನಿ ನಾನೇ ನಿನ್ನ ಪ್ರಿಯತಮ ನಮ್ಮ ಜೋಡಿ ಅನುಪಮ ಕಳ್ಳನ ಮಾತನೆಂದು ಕೇಳಬೇಡವೇ ಸುಳ್ಳನ ಸಂಗವನ್ನು ಮಾಡಬೇಡವೇ ಕಳ್ಳನ ಮಾತನೆಂದು ಕೇಳಬೇಡವೇ ಸುಳ್ಳನ ಸಂಗವನ್ನು ಮಾಡಬೇಡವೇ ಹೀರೋ ಗೀರೋ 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 ನಾನೇ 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 ಕರೆದಲ್ಲಿ ಬರುವೆನು ಜೊತೆಯಲ್ಲಿ ಇರುವೆನು ಒಂಟಿಯಾಗಿ ಏಕೆ ಕೊರಗುವೆ ನಿನ್ನನ್ನು ನೆಲದಲ್ಲಿ ಓಡಾಡ ಬಿಡದಲ್ಲಿ ಹೆಗಲ ಮೇಲೆ ಒತ್ತು ತಿರುಗುವೆ ಕೆನ್ನೆಯ ಒತ್ತುವೆ ಪೆನ್ನನ್ನು ತಿಕ್ಕುವೆ ಜಡೆಯ ಹಾಕಿ ಹೂವ ಮುಡಿಸುವೆ ಈ ನಿನ್ನ ಚೆಲುವಿನ ಮೈಯಲ್ಲಿ ಬಲಸಿದ ಬಟ್ಟೆಯಾಗಿ ಸುತ್ತಿಕೊಳ್ಳುವೆ ಕಸವ ಗುಡಿಸುವೆ ನಿನ್ನ ಮುಸುರೆ ತೊಳೆಯುವೆ ಅಡಿಗೆ ಮಾಡುವೆ ಕೈ ತುತ್ತು ಹಾಕುವೆ ಸದಾ ನಿನ್ನ ಸೇವೆ ಮಾಡಿ ರಾಣಿಯಂತೆ ನೋಡಿಕೊಳ್ಳುವೆ ಹೀರೋ ಗೀರೋ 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 ನಾನೇ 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 ಬೆಳಗಿನ ನನ್ನ ಅರಗಿನಿ ಸೊಬಗಿನ ನನ್ನ ರಸಮನಿ ನಾನೇ ನಿನ್ನ ಪ್ರಿಯತಮ ನಮ್ಮ ಜೋಡಿ ಅನುಪಮ ಕಳ್ಳನ ಮಾತನೆಂದು ಕೇಳಬೇಡವೇ ಸುಳ್ಳನ ಸಂಗವನ್ನು ಮಾಡಬೇಡವೇ ಕಳ್ಳನ ಮಾತನೆಂದು ಕೇಳಬೇಡವೇ ಸುಳ್ಳನ ಸಂಗವನ್ನು ಮಾಡಬೇಡವೇ ಹೀರೋ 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 ನಾನೇ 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 ನನ್ನಂತ ಚೆಲುವೆನು ನಿನಗೆಲ್ಲಿ ಸಿಗುವನು ಮನಸ್ಸು ಮಾಡಿ ಮದುವೆಯಾಗುವೆ ಮಳೆಯಲ್ಲಿ ಕಿಲಕಿಲ ನಗುವಂತ ಮಗುವನು ವರುಷದೊಳಗೆ ನಿನಗೆ ನೀಡುವೆ ನೀ ನನ್ನ ಮಡದಿಯು ಆದಾಗ ಅನುದಿನ ಭೂಮಿಯಲ್ಲಿ ಸ್ವರ್ಗ ಕಾಣುವೆ 10 ಮಕ್ಕಳ ಮಡಿಲಲ್ಲಿ ಹಾಕುತ್ತ ನಿನ್ನ ಮಹಾತಾಯಿ ಮಾಡುವೆ 2 ಮಕ್ಕಳ ನಡುವಿರಡಿ ಅಂತರ ಲಿಪಿಯು ನಮಗಿದೆ ಹಾಯ್ ಬದುಕು ಸುಂದರ ಎಷ್ಟು ಮಕ್ಕಳ ಹೆತ್ತು ನೀನು ಸಾಕಿ ಸಲಹಿ ಧೈರ್ಯ ನನ್ನದೇ ಹೀರೋ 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 ನಾನೇ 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 ಬೆಳಗಿನ ನನ್ನ ಅರಗಿನಿ ಸೊಬಗಿನ ನನ್ನ ರಸಮನಿ ನಾನೇ ನಿನ್ನ ಪ್ರಿಯತಮ ನಮ್ಮ ಜೋಡಿ ಅನುಪಮ ಕಳ್ಳನ ಮಾತನೆಂದು ಕೇಳಬೇಡವೇ ಸುಳ್ಳನ ಸಂಗವನ್ನು ಮಾಡಬೇಡವೇ ಕಳ್ಳನ ಮಾತನೆಂದು ಕೇಳಬೇಡವೇ ಸುಳ್ಳನ ಸಂಗವನ್ನು ಮಾಡಬೇಡವೇ ಹೀರೋ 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 ನಾನೇ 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 ನಾನೇ
से न डर, सुन ले दुआओं बेखबर। देर न कर दुनिया से न डर, सुन ले दुआओं बेखबर। रूट न मुझसे जान जिगर, कटता नहीं तेरे बिन ये सफर। नजरें ढूंढते तुझको, आ मिल जा तू मुझको। बाहों में आ जाओ, सपनों में खो जाओ। तुम दिल की धड़कन में रहते हो, रहते हो। कुछ न कहो, चुप ही रहो, देखो धड़कन कहती है। कुछ न कहो, अब चुप ही रहो, देखो तो धड़कन कहती है। लौट आया है मीत मेरा, अखियों से नदियाँ बहती है। कैसे गुजरे ये दिन, पूछो ना तेरे बिन। बाहों में आ जाओ, सपनों में खो जाओ। तुम की धड़कन में रहते हो, रहते हो। थैंक यू। ತುಮ್ ದಿಲ್ ಕಿ ಧಡ್ಕನ್ ಹಮೇಶ ಯಾದ್ रहेगा ಪ್ರವೀಣ್ ಬಾಯ್. ನಿಮ್ಮ ಉತ್ತಮವಾದ ಒಂದು ಗೀತೆಯನ್ನು ಪ್ರದರ್ಶನ ಮಾಡಿದ್ದೀರಿ, ನಿಮಗೆ ಅಭಿನಂದನೆಗಳು. ನೆಕ್ಸ್ಟ್ ಜಯಪ್ರಕಾಶ್ ಅವರಿಂದ ಹಾಡು ಯಾರೇ ನೀನು ರೋಜಾ ಹೂವೆ. ಹಲೋ ಫ್ರೆಂಡ್ಸ್, ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೀಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರು ನೀನು ರುಚಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ ಸೌಂದರ್ಯ, ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ, ನನ್ನಲ್ಲಿ ಸೇರಿಕೊಂಡಿದ್ದಂತೆ ಹೇ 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 ಹೇ. ಯಾರು ನೀನು ರುಚಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ.
ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು. ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು. ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು ನೋಡು, ಹೆಣ್ಣೆ ಸಂಗೀತವೆಂದು ಹಾಡು. ಐ ರವ ಪಾಪ ರವ ಪಾಪ ರವ ಪಾಪ ರವ ಪಾಪ ಜಾಲಿ ಮಾಡು ಲೈಫಲ್ಲಿ. ಸೌಗಂಧ ಸೌಂದರ್ಯ ಸಂಗೀತ ನಿನ್ನದು. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ. ಹೇಳೆ ಚೆಲುವೆ ಚೆಲುವಿನ ಹೂವೆ. ಹುಡುಗಿರಿಗೆ ನಾನೇ ರಾಜ ನಾನು, ಹುಡುಗಿರಿಗೆ ಖದೀಮ ಕಳ್ಳ ನಾನು. ಪ್ರಳಯಾಂತಕ ನಾನು ಕೇಳು ನೀನು, ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ. ಸ್ನೇಹವೆಂಬ ಲವ್ಲಿ ರಾಕೆಟ್ನಲ್ಲಿ ತೇಲಿ ಹಾಡೋ ಪ್ರೇಮಿ ನಾನು. ಅರೆ ಶಬ್ಬಾಬರ ಬಾಬರ ರಬ್ಬಾಬರ ಬಾಬ ಕೇಳಿ ನನ್ನ ಪ್ರೇಮಿಗಳೇ, ಈ ಪ್ರೀತಿ ಅಭಿಮಾನ ಎಂದೆಂದು ನನ್ನದು. ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ. ಹೇಳೆ ಒ ಚೆಲುವೆ ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಕೂಡಿಕೊಂಡಿದ್ದಂತೆ ಸೌಂದರ್ಯ, ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ ಸಂಗೀತ, ನನ್ನಲ್ಲಿ ಸೇರಿಕೊಂಡಿದ್ದಂತೆ. ಹೇ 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 ಹಾ ಹಾ ಹೇ ಹೇ ಶೋಭಾಬ ಬಾಬ ಲಾ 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 ಲಾ. ಧನ್ಯವಾದಗಳು. ನಮ್ಮ JP ಅವರ ಬಾಲಲ್ಲಿ ಆದಷ್ಟು ಬೇಗ ರೋಜಾವು ಸಿಗಲಿ ಅಂತ ನಾವು ಹಾರೈಸ್ತಾ ನೆಕ್ಸ್ಟ್ ಸಾಂಗ್ ಅವರಿಗೆ ಅಭಿನಂದನೆಗಳು. ಹಾಗೆಯೇ ನೆಕ್ಸ್ಟ್ ಸಾಂಗ್ ಹರೀಶ್ ಅವರಿಂದ ಬೊಂಬೆ ಬೊಂಬೆ ಬೊಂಬೆ. ಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ಒಮ್ಮೆಲೆ ತಿರುಗಿ ಹಿಂಗ್ಯಾಕೆ ನಕ್ಕಳು. ಬಿಸಿಲಲ್ಲಿ ನಂಗ್ಯಾಕೆ ಕಂಡಳು, ಒಮ್ಮೆಲೆ ತಿರುಗಿ ಹಿಂಗ್ಯಾಕೆ ನಕ್ಕಲು. ನನ್ನ ಎದೆಗೆ ಅಲರಾಮು ಇಟ್ಟಳು, ಹೃದಯ ಒಂಟಿಕೊಪ್ಪಲು ಅದಕ್ಕೆ ಕಾಲು ಇಟ್ಟಳು. ಸ್ವಲ್ಪವೇ ಸ್ಮೈಲು ಚೆಲ್ಲಲು ಕಣ್ಣಿಗೆ ಕೆಲಸ ಕೊಟ್ಟಳು. ಬಯಕೆ ಬಾಗ್ಲು ತಟ್ಟಳು, ಬೆಳಗಿ ಮಾತು ಬಿಟ್ಟಳು. ಸ್ಲೀವಿಗೆ ಸ್ಲೀವು ಸೋಕಳು, ಸೀದಾ ಒಂದೇ ಬಿಟ್ಟಳು. ಬೊಂಬೆ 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 ನನ್ನ ಮುತ್ತು ಬಿಸಿಲಲ್ಲಿ ನಂಗೆ ಕಂಡಳು, ಒಂಗೊನ ಸಂದ ಹಿಂಗ್ಯಾಕೆ ಕೊಟ್ಟಳು.
ನಲಿಯುತ್ತೆ ಕಣ್ಣು ಗಾಳಿಗೆ ಸೀರೆ ಹಲೋ ಅಂದಾಗ ಎಲ್ಲಗೊಂದು ಹಾರ್ಮೋನು ಉಕ್ಕಿತೆ ಹಿಂದು ಕಲ್ಪನೆಯಲ್ಲಿ ತುಟಿ ಬೆಲ್ಲ ತಿಂದಾಗ ಏನು ಕಳಿದುಕೊಳ್ಳಲಾರೆ ಬೋರಲು ಮಲಗಿ ಒಮ್ಮೆ ಕುಣಿದು ನೋಡು ಜೊತೆಗೆ ಹಂದಳು ತುಡುಗಿ ಕಾಲಿ ಕೈಗೆ ಕಂಸಾಲೆ ಬಿಟ್ಟಳು ದಯ ಒಂಟಿಕೊ ಅದಕ್ಕೆ ಕಾಲು ಇಟ್ಟಳು ಗಿಲ್ಲಲು ಸಮ್ಮತಿ ಎಂದು ಕೊಡುವಳು ಕುಂಟೆ ಬಿಲ್ಲೆಯೇ ಜಲಿ ತುಂಟಿ ನನಗೆ ಸಿಕ್ಕಳು 8ನೇ ಕ್ಲಾಸು ನಂಟಿಗೆ ನೆನಪಿನ ಗಂಟೆ ಹೊಡೆದಳು ಬೊಂಬೆ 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 ನನ್ನ ಮುದ್ದು ಬೊಂಬೆ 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 ನನ್ನ ಮುದ್ದು ಬೊಂಬೆ पार्वती बोली शंकर से पार्वती बोली शंकर से सुनिए भोलेनाथ जी रहना है हर एक जन्म में मुझे तुम्हारे साथ जी वचन दीजिए ना छोड़ेंगे कभी हमारा हाथ जी ओ भोलेनाथ जी ओ शंभुनाथ जी ओ भोलेनाथ जी ओ शंकरनाथ जी ओ भोलेनाथ जी ओ शंभुनाथ जी ओ भोलेनाथ जी ओ शंकरनाथ जी जैसे मस्तक पे चंदा है गंगा बसी जटाओं में वैसे रखना है अविनाशी मुझे प्रेम की छाओं में जैसे मस्तक पे चंदा है गंगा बसी जटाओं में वैसे रखना है अविनाशी मुझे प्रेम की छाओं में कोई नहीं तुम सा तीनों लोकों में दशो दिशाओं में महलों से ज्यादा सुख है कैलाश की खुली हवा में तुम हो जहां बहा होती है तुम हो जहां बहा होती है अमृत की बरसात जी रहना है हर एक जन्म में मुझे तुम्हारे साथ जी वचन दीजिए ना छोड़ोगे कभी हमारा हाथ जी ओ भोलेनाथ जी ओ शंभुनाथ जी ओ भोलेनाथ जी ओ शंकरनाथ जी ओ भोलेनाथ जी ओ शंभुनाथ जी ओ भोलेनाथ जी ओ शंकरनाथ जी ಬೋಲೆ ಶಂಕರನಾಥ್ ಜಿ ಅನ್ನುವಂಥ ನೃತ್ಯ ಮುಖಾಂತರ ನಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ನೀಮಾ ಲಸ್ಟ್ರಾಡೋ ಅವರಿಗೆ ಅಭಿನಂದನೆಗಳು. ನೆಕ್ಸ್ಟ್ ಸುಲ್ತಾನ್ ಮನ್ಸೂರ್ ಅವರಿಂದ ಹಾಡು ರೋಜಾ ಜಾನೆ ಮನ್.
जाने मन तू ही मेरा दिल तुझ बिन तरसे नैना दिल से न जाती है यादें तुम्हारी कैसे तुम बिन जीना आंखों में तू है आंसू में तू है आंखें बंद कर लो मन में भी तू है ख्वाबों में तू सांसों में तू रोजा जाने मन तू ही मेरा दिल तुझ बिन तरसे नैना தேன்றல் என்னை தீண்டினால் சேலை தீண்டும் ஞாபகம் சின்ன பூக்கள் பார்க்கையில் தேகம் பார்த்த ஞாபகம் வெள்ளி ஓடை பேசினால் சொன்ன வார்த்தை ஞாபகம் மேகம் ரெண்டும் சேர்கையில் மோகம் கொண்ட ஞாபகம் வாயில்லாமல் போனால் வார்த்தை இல்லை பெண்ணே நீ இல்லாமல் போனால் வாழ்க்கை இல்லை கண்ணே முள்ளோடுதான் முத்தங்களை சொல் சொல் காதல் ரோஜாவே எங்கே நீ எங்கே கண்ணீர் வழியுதடி கண்ணே கண்ணுக்குள் நீதான் கண்ணீரில் நீதான் கண்மூடி பார்த்தான் நெஞ்சுக்குள் நீதான் என்னானதோ ஏதானதோ சொல் சொல் ठंडी ठंडी ये हवा तेरा काम क्या यहाँ मीट नहीं पास में चांदनी तो लौट आ फूल क्यों खिले हो तुम जुल्फ नहीं हो यहाँ झुके झुके आसमां मेरी हसीना उड़ा प्यार के बिना मेरी जिंदगी उदास है कोई नहीं है मेरा सिर्फ तेरी आस है ख्वाबों में तू सांसों में तू रोजा रोजा जाने मन तू ही मेरा दिल तुझ बिन तरसे नैना आंखों में तू है आंसुओं में तू है आंखें बंद कर लो तो मन में भी तू है ख्वाबों में तू सांसों में तू रोजा ಥ್ಯಾಂಕ್ ಯು ಅಭಿನಂದನೆಗಳು ಸುಲ್ತಾನ್ ಮನ್ಸೂರ್ ಅವರಿಗೆ. ಹಾಗೆಯೇ ನೆಕ್ಸ್ಟ್
ಈ ಸ್ಕಿಟ್ನ ಮುಖಾಂತರ ಒಬ್ಬ ಮಹಿಳೆ ಯಾವ ರೀತಿ ತನ್ನನ್ನು ತಾನು ರಕ್ಷಣೆ ಮಾಡ್ಬೋದು ಅನ್ನುವಂಥದ್ದನ್ನು ತೋರಿಸಿಕೊಟ್ಟಿದ್ದಾರೆ. ಇದೆಲ್ಲ ಇಂಥ ಒಂದು ಸೌಲಭ್ಯ ಸಹಕಾರವನ್ನು ತಾವೆಲ್ಲ ಪಡ್ಕೊಳ್ಬೇಕು ಅಂತ ಕೇಳಿಕೊಳ್ತಾ ಅವರಿಗೆ ಅಭಿನಂದನೆಗಳು. ಈಗ ನೆಕ್ಸ್ಟ್ ಮೆಲ್ಡ್ರಿಯಾ ಮತ್ತು ತಂಡದವರಿಂದ ನೃತ್ಯ ಹಾಗೆಯೇ ನೆಕ್ಸ್ಟ್ ಹರೀಶ್ ಎಂ ಮತ್ತು ತಂಡದವರಿಂದ ನೃತ್ಯ ಇದೆ. ಹಾಗೆಯೇ VM ಚಿಕ್ಕೇವಾಡ್ ಅವರು ರೆಡಿ ಆಗಬೇಕು. काजळ लावणे आले मी आज असं नका बघू अहो येते मला लाज केला शृंगार आज घातलाय असाच दिसते मी भारी जणू अप्सरा मी खास नखरेवाली कुठे निघाली घालून साडी लाल गुलाबी पागल करते तुझे मोरनीशी चाल गुलाबी साडी आणि लाली लाल लाल दिसते मी भारी राजा फोटो माझा काढ गुलाबी साडी आणि लाली लाल लाल दिसते मी भारी राजा फोटो माझा काढ రాజువో మరి నా బాబు బావ నీతో ఎప్పుడింత కిరికిరి ఏ రసిక రాజువో మరి నా దాసు బావ నీతో ఎప్పుడింత కిరికిరి కుర్చీని మాట్లాడబెట్టి झूठी खाई थी कसम जो निभाई नहीं झूठी खाई थी कसम जो निभाई नहीं काटी रात मैंने खेतों में तू आई नहीं काटी रात मैंने खेतों में तू आई नहीं ओ काटी रात मैंने खेतों में तू आई नहीं அபிராமியே நாளாட்டும் சாமியே நான் தானே தெரியுமா சிவகாமியே சிவனில் நீயும் பாதியே அதுவும் உனக்கு புரியுமா சுபலாலி லாலியே லாலி லாலியே அபிராமி லாலியே லாலி லாலியே என் பக்கம் போனவள தேடமெல்ல மூச்சு தள்ள என் தலைக்கும் ஏறவில்லை பேர கேட்க தோணவில்லை எனக்கோ தீர என்ன தூங்க நெஞ்சம் தூக்கத்துல உசிரிப்பு மாறவில்லை நாள பார்த்து மேளம் துள்ள என் பக்கம் போனவன தேடமெல்ல மூச்சு தள்ள என் தலைக்கும் ஏறவில்லை பேர கேட்க தோணவில்லை மனமே போட்ட திட்டமா அதுவும் தாழும் போட என் பல நீ பேசலை தாச கூட வாசம் வீசும் கத்த தேட ஆழம் கூடிட நீ பேசலை தாச கூட வாசம் வீசும்
के शेरों से खेलूंगी मैं, मक्खन जैसी हथेली पे डालते अंगारे ले लूंगी मैं। हाय गहरे पानी की मछली हूँ राजा, घाट घाट दरिया में घूमी हूँ मैं, तेरी नजरों की लहरों से हार के आज डूबी हूँ मैं। हाय जानने वो जलवा है, देखने में हलवा है, जानने वो जलवा है, देखने में हलवा है, प्यार से परोस दूंगी टूट भी जगा। ये तो ट्रेलर है, पूरी फिल्म दिखाने आई, हुस्न की तीली से पूरी फिल्म जलाने आई। चिकनी चमेली छुप के अकेली पौआ चढ़ा के आई, चिकनी चमेली छुप के अकेली पौआ चढ़ा के आई, चिकनी चमेली छुप के अकेली पौआ। ಡ್ಯಾನ್ಸ್ನ ಮುಖಾಂತರ ಎಲ್ಲ ಥರದ ತನ್ನ ನೃತ್ಯ ನೈಪುಣ್ಯತೆಯನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸಿದಂಥ ಈ ತಂಡದವರಿಗೆ ಅಭಿನಂದನೆಗಳು. ನೆಕ್ಸ್ಟ್ ಶಕುಂತಲಾರವರ ಮಗಳು ದೀಕ್ಷಾ ಅವರಿಂದ ಹಾಡು. सकलं शरणं अखिलं निखिलं शिवने शरणं उसिरनु कायಲು ಹಸಿರನು ನೀಡಿದ ಇರುಳನು ನೀಗಲು ಹಗಲನು ನೀಡಿದ ಶರಣು ಎನಲು ಇವನು ಒಲಿದು ಬರುವ ಎದುರು ನಿಲ್ಲಲು ಇವನು ಮುನಿದೆ ಬಿಡುವ ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ.
ನೋಡಲು ಇವನು ಒಲಿದು ಬರುವ ಎದುರು ನಿಲ್ಲಲು ಇವನು ಮುನಿದೆ ಬಿಡುವ ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಥ್ಯಾಂಕ್ ಯು. ಅಭಿನಂದನೆಗಳು ದೀಕ್ಷಾ ಅವರೇ. ಹಾಗೆಯೇ ನೆಕ್ಸ್ಟ್ ಭಾಸ್ಕರ ಇವರ ಮಗಳು ನವ್ಯ ಅವರಿಂದ ನೃತ್ಯ. ನವ್ಯ చూడకపోతుంటవో కానకపోతుంటవో నా పిల్లగా వెంకటేశు చూడకపోతుంటవో కానకపోతుంటవో. चांद को सिक्का मैं तेरी रानी तू मेरे हुकुम को इक्का हमल हुकुम को इक्का ना हेरो ना घेरो ना नैनीताल की नीरो अरे भले छुमे और मेरी गागेर को घेरो ना हेरो ना घेरो ना नैनीताल की नीरो सोसे की अगिरव मदर उंटाडे ना सोने ఇట్టాంటి మంచి మొగుడుంటే ఏ పిల్లైనా మహారాణి ಜೇನ ಧ್ವನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ ಹಂಸ ನಡೆಯೋಳ ಎದೆಗೆ ಇಳಿದೋಳ ಜೀವ ಚಳಿಯೆಂದಿದೆ ಬೇರೆ ದಾರಿನ ಎಲ್ಲ ನನಗೆನ್ನು ನೀನು ಸಿಕ್ಕಾಗಿದೆ ನಾನು ಹುಡುಕಿದ್ದ ನನ್ನ ನೆಲದಾಣ ನೀನೆ ಇನ್ನೇನಿದೆ సెల్ల నిలవాడి చేతులియావే చందూరాల సుబాల చేతులియావే చందూరాల సుబాల చేతులియ నీతో నాకు సెల్లెలున్నరో మాయదారి మల్లేశ సెల్లెలున్నరో మాయదారి మల్లేశ బండి తోట నిలవాడి బాతలడావే చందూరాల సుబాల బాతలడావే చందూరాల సుబాల మసాలాడ నీతో నాకు బావలున్నరో మాయదారి మల్లేశ బావలున్నరో మాయదారి మల్లేశ. काटी रात मैंने खेतों में तू आई नहीं काटी रात मैंने खेतों में तू आई नहीं ओ काटी रात मैंने खेतों में तू आई नहीं आज की रात मजा हुस्न का आँखों से लीजिए आज की रात मजा हुस्न का आँखों से लीजिए वक्त बर्बाद ना बिन बात की बातों में कीजिए वक्त बर्बाद ना बिन बात की बातों में कीजिए आज की रात मजा हुस्न का आँखों
आँखों से लीजिए आज की रात मजा हुस्न का आँखों से लीजिए कंगना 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 झुमका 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 पायलिया पायलिया छनक छनक के बोले छनक छनक के बोले ओ बड़ी मुश्किल बाबा बड़ी मुश्किल गोरे गोरे गाल पे है काला काला तिल ठुमक ठुमक जब हिट छे तू पहाड़ी बाटोमा छम छमा पायल घुंगरू बजन ग्यार ठुटमा लाल ग्यार कंगना हाथ में चूड़ी छनहरा लाल ग्यार कंगना हाथ में चूड़ी छनहरा चुनरी तेरी आए हाय चुनरी तेरी चमकनी गुलाबी शरारा अरे चुनरी तेरी चमकनी गुलाबी शरारा ಕರ್ಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು ಕಸದಂತೆ ಕಂಡರು ಮನೆಯಲ್ಲಿ ಎಲ್ಲರೂ ದಿನವೆಲ್ಲ ಬಾಳಲಿ ಕಣ್ಣೀರ ತಂದರು ನಿನ್ನಂತರಂಗವ ಅವರೇನು ಬಲ್ಲರು ನಿನ್ನನ್ನು ಹೆತ್ತವರು ಮಹಾಪುಣ್ಯವಂತರು ಆ ಕರ್ಣನಂತೆ ನೀದಾನಿಯಾದೆ ಇನ್ನೊಂದು ಜೀವಕ್ಕೆ ಆಧಾರವಾದೆ ಆ ಕರ್ಣನಂತೆ ಬಾಲೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಆಡೋದು ದೇವರು ಬಾಳೆಂಬ ಆಟದಿ ಚೆಂಡಂತೆ ಎಲ್ಲರೂ ತನ್ನಾಸೆಯಂತೆಯೇ ಹಾಡೋದು ದೇವರು ಇಂದಲ್ಲ ನಾಳೆ ಸಾಯೋದು ಎಲ್ಲರೂ ಏನಾದರೇನೀಗ ನಿನ್ನನ್ನು ಮರೆಯರು
ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಪ್ರೀತಿಯಲ್ಲಿ ಸುಖವುಂಟು, ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದೆಲ್ಲುಂಟು. ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ. ಥ್ಯಾಂಕ್ ಯು. ವಿ.ಎಂ. ಚಿಕ್ಕೇವಾಡ ಅವರಿಂದ ಹಾಡು ये तो सच्चे का भगवान है. मगर फिर भी अनजान है, ये तो सच है कि भगवान है. मगर फिर भी अनजान है, धरती पे रूप माँ बाप का, उसी धाता की पहचान है. ये तो सच है कि भगवान है. जन्मदाता है जो नाम जिनसे मिला, थाम कर जिनकी उंगली है बचपन चला. कांधे पर बैठ के जिनके देखा जहा, ज्ञान जिनसे मिला, क्या बुरा क्या भला. इतने उपकार है क्या कहे, ये बताना ना आसान है. धरती पे रूप माँ बाप का, उसी धारा की पहचान है. ये तो सच है कि भगवान है. जन्म देती है जो माँ जी से जग कहे, अपनी संतान में प्राण जिनके रहे. लोरिया होठों पर सपने बुनती नजर, नींद जोवार दे हंस के हर दुख सहे. ममता के रूप में है प्रभु, आपसे पाया वरदान है. धरती पे रूप माँ बाप का, उसी धाता की पहचान है. ये तो सच है कि भगवान है.
अब हम आज होकर जवां उस परम शक्ति से करते हैं प्रार्थना। इनकी छाया रहती दुनिया तलक, एक पल रह सके हम ना जिनके बिना। आप दोनों सलामत रहे, सबके दिल में ये अरमान है। धरती पे रूप माँ बाप का, उस विधाता की पहचान है। ये तो सच है कि भगवान है मगर फिर भी अनजान है। धरती पे रूप माँ बाप का, उस विधाता की पहचान है। थैंक यू। ಶ್ರೀಯುತ ಸುಬ್ರಾಯ ಚಕ್ಕಡಿ ಅವರು ರಚಿಸಿರುವಂತಹ ಒಂದು ಅದ್ಭುತವಾದ ಭಾವಗೀತೆ ಸಂಜೆಯ ರಾಗಕ್ಕೆ ಇದೀಗ ನಿಮ್ಮ ಮುಂದೆ. ಬಾನು ಕೆಂಪೇರಿದೆ, ತಿಂಗಳು ಮೂಡಿ ಬೆಳಕಿನ ಕೋಡಿ ಚೆಲ್ಲಾಡಿದೆ, ಈಗ ರಂಗೇರಿದೆ ಚೆಲ್ಲಾಡಿದೆ, ಈಗ ರಂಗೇರಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ. ಮರಗಿಡ ನೆಲದ ಮೇಲೆ ನೆರಳನು ಹಾಸಿದೆ, ಹೂಗಳ ದಳಗಳ ನಡುವೆ ನಿನ್ನದೇ ಬೆರಳಿದೆ. ಮರಗಿಡ ನೆಲದ ಮೇಲೆ ನೆರಳನು ಹಾಸಿದೆ, ಹೂಗಳ ದಳಗಳ ನಡುವೆ ನಿನ್ನದೇ ಬೆರಳಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ, ತಿಂಗಳು ಮೂಡಿ ಬೆಳಕಿನ ಕೋಡಿ ಚೆಲ್ಲಾಡಿದೆ, ಈಗ ರಂಗೇರಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ. ಗಾಳಿಯ ಜೊತೆಯ ಗಂಧವು ನಿನ್ನನ್ನು ಸವರಿದೆ, ಒಳಗು ಹೊರಗು ವ್ಯಾಪಿಸಿ ಯೌವನ ಕೆರಳಿದೆ. ಗಾಳಿಯ ಜೊತೆಯ ಗಂಧವು ನಿನ್ನನ್ನು ಸವರಿದೆ, ಒಳಗು ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ, ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ. ದಳದಲಿಯ
ಬಾನು ಕೆಂಪೇರಿದೆ. ಥ್ಯಾಂಕ್ ಯು. ಕೆಲವೊಂದು ಪ್ರೈಸನ್ನು ತಗೊಂಡು ಕೆಲವೊಂದು ಕಾರ್ಯಕ್ರಮಗಳನ್ನು ಒಳ್ಳೆಯ ಕಾರ್ಯಕ್ರಮವನ್ನು ಭಾಗವಹಿಸಿದ್ದೆ. ಈಗ ನಾನು ಒಂದು ಮಿಮಿಕ್ರಿ ಮಾಡ್ತಾ ಇದ್ದೀನಿ. ಬೆಕ್ಕುಗಳು ಕಡ್ದಾಡುವಾಗ ಬರ್ತಕ್ಕಂಥ ಒಂದು ಸೌಂಡು ಅದು ಯಾವ ರೀತಿ ಇರುತ್ತಂತೆ ಒಂದು ಸೆಕೆಂಡಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಸಣ್ಣ ಪಕ್ಷಿ ಥ್ಯಾಂಕ್ ಯು. ಕೈಲಾಸದಿಂದ ಸೇರಿದು ಭೂಗೋಳ ಟಕ್ಕಧಿಂಹೋರಿಯ ರೂಪದ ನಂದಿರಲಿದ್ದು ನೋಡಿತು ಪದಾಳ. ಆಗ ಬ್ರಹ್ಮನೆ ಬಂದು ಶಿವನ ಕಾಲಿಗೆ ಗೆಜ್ಜೆಯ ಕಟ್ಟಿದ ಆನಂದ. ಅರೆ ವಿಷ್ಣುವು ಬಂದು ವೀಣೆಯ ತಿಂದು ಮಿಟಿದ ನೋಟವೇ ಬಲು ಚಂದ. ಏಳು ಕುದುರೆ ಏರಿ ನಿನ್ನ ನೋಡಲು ಸೂರ್ಯ ಬಂದಾನು. ತಾರೆಗಳೆಲ್ಲ ಕಟ್ಟಿಟ್ಟ ಕದಿಪಿ ತಾಳವ ಹಾಕಲು ನಿಂತಾವೋ. ಗೌರಮ್ಮನ ಜೊತೆ ಕಾಲು ಬೆರೆಸಿ ಆನಂದದಿ ತಾಂಡವ ಶಿವ ಕುಣಿದಾಡುವ ಸ್ವಾಮಿ ಭಂ ಭಂ ಭೋಲೆ. ನಡೆದಾಡುವ ಸ್ವಾಮಿ ಭಂ ಭಂ ಭೋಲೆ. ಕುಣಿದಾಡುವ ಸ್ವಾಮಿ ಭಂ ಭಂ ಭೋಲೆ. ನಡೆದಾಡುವ ಸ್ವಾಮಿ ಭಂ ಭಂ ಭೋಲೆ. ಹುಸಿನ್ಯಾಗೆ ಹುಲ್ಲನ್ಯಾಗೆ ತಿಂಬಕ್ಯಾಗೆ ಬಿಟ್ಟೋಯ್ತಾನೆ. ಕಣ್ಣದ ಹಿಂದೆ ಸುಖವನ್ನಿಟ್ಟು ಕಾರ್ದಂಗ್ ಕೂತು ನೋಡ್ತಾ ಅವ್ನೆ. ಕಾರಣ್ಯನ ಕೈಯಾಗಿ ಹಿಡಿದು ಕಾರ್ದಂಗ್ ಬಂದು ಕಾಪಾಡ್ದೋನೆ. ಕಂಡೆ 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 ನಾ ಕಂಡೆ ಪರಶಿವನ. ಕಂಡೆ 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 ನಾ ಕಂಡೆ ಪರಶಿವನ. ಓ ಕಲ್ಲು ಮುಳ್ಳಿನ ಹಾದಿಯಾಗೆ ಜ್ವಾಬ್ನ ಇದ್ದು ಸಿಕ್ಕೊಂಬಿದ್ರೆ ಇಳಿಜಾರಾದ್ರು ಇನ್ನೊಂದೆಚ್ಚೆ ಊರಂಗಿಲ್ಲ ನಂಗಾದ್ರೆ. ಕ್ವಾರಣ್ಯನೇ ಕೈಯಾಗಿ ಹಿಡಿದು ಕಾದಂಗ್ ಬಂದು ಕಾಪಾಡ್ದೋನೆ. ಕಂಡೆ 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 ನಾ ಕಂಡೆ ಪರಶಿವನ. ಕಂಡೆ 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 ನಾ ಕಂಡೆ ಪರಶಿವನ. ಅಭಿನಂದನೆಗಳು ಪ್ರತೀಕ್ಷಾ ಅವರಿಗೆ, ತಮ್ಮ ಉತ್ತಮ ನೃತ್ಯವನ್ನು ಪ್ರಸ್ತುತಪಡಿಸಿದ್ದೀರಾ. ನೆಕ್ಸ್ಟ್ ಹರೀಶ್ ಮತ್ತು ಅವರ ಮಗಳಿಂದ ನೃತ್ಯ. ಬೆಂಗಳೂರಿಂದ ತಂದೆ ಪ್ರೀತಿನ ಹೊತ್ತು ಬಂದೆ. ತಡೋಸಿ ಮುತ್ತ baby, my lovely baby.
अकेले तुम जो हम तुम संग है तो फिर क्या गम। तू मेरा दिल तू मेरी जान। Oh, I love you, Daddy. तू मासूम तू शैतान। But you love me, Daddy. तू मेरा दिल तू मेरी जान। Oh, I love you, Daddy. तू मासूम तू शैतान। But you love me, Daddy. ಏ ನಂದಿನಿ ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನಿನ್ನ ಪಯ್ಯ। ಮಿನುಗು ಚುಕ್ಕಿಗಳನ್ನು ಹಿಡಿದು ಬೊಗಸೆಯಲ್ಲಿ ತರುವ ನಿನ್ನ ಪಯ್ಯ। ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ। ಮುಡಿಯುವೆನು ಮುಡಿಯೊಳಗೆ ಮಿನುಗುವ ತಾರೆ, ನಡೆಯುವೆನು ಅವನ ಜೊತೆ ನೋಡಲಿ ಊರೇ। ಕಂದ ಕಂದ ನೀನೇ ಚಂದ ಅಂತ ಅಂತಾನೆ, ನಿನ್ನ ಕೂಡೆ ಕಣ್ಣ ಮುಚ್ಚೆ ಆಟ ಆಡ್ತಾನೆ। ರೆಕ್ಕೆಯ ಕುದುರೆ ಏರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಅಪ್ಪಯ್ಯ, ಬರುವ ನನ್ನ ಅಪ್ಪಯ್ಯ। ದಯದಿದು ಈ ಒಂಜಿ ಇಂಚದಾಯೆ ನಾಟಕಗು ಸಂಗೀತ ನಿರ್ದೇಶನ ಮಂತಿನಂಚಿನ ಶ್ರೀಯುತ ಗಣೇಶ್ ಕೊಡಕಲ್ ಅಂಚನೆ ಮೋನಿಗೆ ಬಣ್ಣ ಮಂತಿನಂಚಿನ ದಿನೇಶ್ ಶೆಟ್ಟಿಗಾರ್ ಕಾವರು ಮೊಕಲು ವೇದಿಕೆಗೆ ಬರಡು ಬಂದ ವಿನಂತಿ ಮಂತೊಂದ್ಲೆ ಮೊಕಲಿಗೆ ನಮ್ಮ RMS ಮನೋರಂಜನೆ ಕೂಟದ ಅಧ್ಯಕ್ಷರಾಯಿನಂಚಿನ ಶ್ರೀಯುತ ರವೀಂದ್ರ ನಾಯಕ್ ಸರ್ ವೇದಿಕೆಗೆ ಬರ್ತದು ಅಕಲಿಗೆ ಕಾಣಿಕೆ ಕೊಡು ಬಂದ ಯಾನು ವಿನಂತಿ ಮಂತೊಂದ್ಲೆ ದಿನೇಶ್ ಶೆಟ್ಟಿಗಾರ್ ಕಾವರು ಮೋನಿಗೆ ಬಣ್ಣ ಮಂತಿನಂಚ ದಿನೇಶ್ ಶೆಟ್ಟಿಗಾರ್ ಕಾವೂರ್ಲ ಅಂಚನೆ ಸಂಗೀತ ನಿರ್ದೇಶನ ಮಂತಿನಂಚಿನ ಶ್ರೀಯುತ ಗಣೇಶ್ ಕೊಡಕಲ್ ವೇದಿಕೆ ಬರಡು ಶ್ರೀಯುತ ಗಣೇಶ್ ಕೊಡಕಲ್ ಮೇರು ಶಾರದಾರ್ಸ್ ತಂಡದ ಪ್ರಬುದ್ಧ ಸಂಗೀತ ನಿರ್ದೇಶಕರು ಮೊಕಲ್ನ ಇತ್ತೆ ನಡಪುನಂಚಿನ ತುಳು ಹಾಸ್ಯಮಯ ನಾಟಕ ಈ ಕತೆ ಎಡ್ಡೆಂಡು ಬಾರಿ ಒಂಜಿ ಪೊರ್ಲುಡೆ ಪ್ರದರ್ಶನ ಆವೊಂದುಂಡು ಓಲು ಮಾತ ನಿಖಿಲ ಕೈತಲು ಈ ಡ್ರಾಮಾ ನಡಪುನ ಕತೆ ಎಡ್ಡೆಂಡು ಡ್ರಾಮಾ ನಡಪುನ ಅವಳು ಮಾತ ತೂಲೆ ಈ ನಾಟಕಗೆ ಪ್ರೋತ್ಸಾಹ ಮನ್ಪಲೆ ಒಂದ ನಿಕಟ ವಿನಂತಿ ಮತ್ತೊಂದೆ ಅಂಚನೆ ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ ಬಾಳೆಂದರೆ ಪ್ರಣಯಾನುಭವ ಕವಿತೆ
ಆತ್ಮಾನುಸಂಧಾನ ನೆನಪೆಂದರೆ ಮಳೆ ಬಿಲ್ಲ ಛಾಯೆ ನನ್ನೆದೆಯ ಬಾಂಗಳದಿಯೋ ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ ನನ್ನೊಳಗೆ ಆಯಾಗಿ ಅರಿದವಳೆ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರಲಿ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ ಸಂಪಿಗೆ ಸವಿಬಾವಲ ಹರಿ ಹರಿ ಪನ್ನೀರ ಜೀವನದಿ ಪಾಮಲ್ಲಿಗೆ ಮಮಕಾರ ಮಾಯೆ ಲೋಕದ ಸುಖವೆಲ್ಲ ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ ಇರುವಂತ ನೂರು ಕಹಿ ಇರಲಿರಲಿ ನನಗಾಗಿ ಕಾಯುವೆನು ಕೊನೆವರೆಗೂ ಕಣ್ಣಾಗಿ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆಲೆ ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು ನೂರು ಜನ್ಮಕ್ಕೂ. ಥ್ಯಾಂಕ್ ಯು. ಅಭಿನಂದನೆಗಳು ನವೀನ್ ಅವರೇ. ನೆಕ್ಸ್ಟ್ ಪ್ರಶಾಂತ್ ಮತ್ತು ತಂಡದಿಂದ ವಿಶೇಷ ಅಭಿನಯ. ಪ್ರಶಾಂತ್ ಮತ್ತೆ ತಂಡದಿಂದ ವಿಶೇಷ ಅಭಿನಯ. ತಮಿಳುನಾಡಿನಲ್ಲಿ ನಡೆದ ನೈಜ ಘಟನೆ. ಬುಡಗಟ್ಟು ಜನಾಂಗದವರು ವಾಸಿಸುತ್ತಿರುವ ಒಂದು ಹಳ್ಳಿ. ಅವರ ಕೆಲಸ ಹಾವು ಹಿಡಿಯುವುದು. ಊರಿನ ಶ್ರೀಮಂತ ವ್ಯಕ್ತಿಯ ಮನೆಗೆ ನಾಗರ ಹಾವು ಬರುತ್ತದೆ. ಆ ಹಾವನ್ನು ಹಿಡಿಯಲು ರಾಜಕಣ್ಣು ಎಂಬ ಹಾವಾಡಿಗನನ್ನು ಕರೆದಿರುತ್ತಾರೆ. ಹಾವಾಡಿಗನನ್ನು ಹಾವನ್ನು ಹಿಡಿದು ಹೋಗುತ್ತಾನೆ. ಆನಂತರ ಮನೆಯಲ್ಲಿ ಚಿನ್ನ ಕಳವಾಗುತ್ತದೆ. ಆ ಚಿನ್ನವನ್ನು ಮಳೆಯಲ್ಲಿರುವ ವ್ಯಕ್ತಿಯೇ ಕಳ್ಳತನ ಮಾಡಿ ಹಾವಾಡಿಗನ ಮೇಲೆ ಆಪಾದನೆಯನ್ನು ಮಾಡಿರುತ್ತಾನೆ. ಆ ಶ್ರೀಮಂತ ವ್ಯಕ್ತಿ ಹಾವಾಡಿಗನ ಮೇಲೆ ದೂರು ಕೊಡುತ್ತಾನೆ. ಹಾವಾಡಿಗನನ್ನು ಪೊಲೀಸರು ಬಂಧಿಸುತ್ತಾರೆ. ವಿಚಾರಣೆ ಸಮಯದಲ್ಲಿ ಅವನು ಸಾವನ್ನಪ್ಪುತ್ತಾನೆ. ಗಂಡ ಇಲ್ಲದೆ ಕಂಗಾಲಾಗಿದ್ದ ರಾಜಕಣ್ಣನ ಹೆಂಡತಿ ಸಂಗಣಿ ಠಾಣೆಗೆ ಬಂದ ತನ್ನ ಗಂಡನನ್ನು ಏನು ಮಾಡಿದ್ದೀರಿ ಎಂದು ಪ್ರಶ್ನಿಸುತ್ತಾಳೆ. ಆಗ ಪೊಲೀಸ್ ಅಧಿಕಾರಿ ತನ್ನ ಅಧಿಕಾರದ ದುರುಪಯೋಗದಿಂದ ಸಂಗಣಿಯ ಮೇಲೆ ಹಲ್ಲೆ ಮಾಡುತ್ತಾನೆ. ದಿಕ್ಕು ತೋಚದಂತಾದಾಗ ಸಹಾಯಕ್ಕಾಗಿ ವಕೀಲರಾದ ಚಂದ್ರು ಅನ್ನು ಭೇಟಿಯಾಗಿ ವಿಷಯ ತಿಳಿಸಿ ನ್ಯಾಯಾಲಯದಲ್ಲಿ ನ್ಯಾಯಕ್ಕೋಸ್ಕರ ಹೋರಾಡಿ ಜಯಗಳಿಸುತ್ತಾಳೆ. ಈ ಸಾರಾಂಶವನ್ನು ಅಭಿನಯದ ಮೂಲಕ ತೋರಿಸಲು ಬರುತ್ತಿದ್ದಾರೆ ಪ್ರಶಾಂತ್ ಮತ್ತು ತಂಡದವರು. ಕಾನೂನಿಗಿಂತ ದೊಡ್ಡ ದೇವರು ಯಾರಿಲ್ಲ. ನೀವಿರೋ ಜಾಗಕ್ಕೆ ಅಡ್ರೆಸ್ ಇಲ್ಲ, ರೇಷನ್ ಕಾರ್ಡು ಇಲ್ಲ, ವೋಟರ್ ಲಿಸ್ಟ್ ಅಲ್ಲಿ ಹೆಸರು ಇಲ್ಲ. ಅದು ಇವ್ರ ತಪ್ಪ. ಸ್ವತಂತ್ರ ಸಿಕ್ಕಿ 50 ವರ್ಷದ ಮೇಲಾಗ್ತಿದೆ. ಆದ್ರೆ ಇವ್ರ ಕೈಲಿ ಒಂದು ಅಡ್ರೆಸ್ ಪ್ರೂಫ್ ಕೂಡ ಇಲ್ಲ. ಒಬ್ಬನ ಮೇಲೆ ಒಂದ್ ಕೇಸ್ ಹಾಕ್ಬೇಕು ಅಂತ ಏನ್ ಕಾನೂನು ಇದೆಯಾ? ತಲೆಗೆ 2-3 ಕೇಸ್ ಹಾಕಿ ಅನ್ಯಾಯ ಆದವ್ರು ಯಾರಾದ್ರೇನು ಎಲ್ಲಿದ್ರೇನು ಅವ್ರಿಗೆಲ್ಲ ನ್ಯಾಯ ಸಿಗ್ಬೇಕು. ಹಾಗಾಗೋದಕ್ಕೆ ನೋಡ್ಕೊಳ್ಳೋದಕ್ಕೆ ಅಂತಾನೆ ನ್ಯಾಯಾಲಯ ಅನ್ನೋದಿರೋದು. ಕೆಂಚರಾಜ, ಈರಪ್ಪ, ಮಂಜಪ್ಪ ಈ 3 ಜನ ಒಂದು ಹ್ಯಾಬಿಚುಯಲ್ ಅಫೆಂಡರ್.
ನನ್ನ ತಪ್ಪನ್ನು ಒಪ್ಕೊ ಅಂದ್ರೆ ಹೆಂಗ್ ಸ್ವಾಮಿ ಒಪ್ಕೊಳ್ಳೋದು? My lords, police has been continuously foul playing this case. ಕದ್ ಮಾರಿರೋದಕ್ಕೆ ಎವಿಡೆನ್ಸ್ ಇದೆ. 3 ಜನ ತಪ್ಪಿಸ್ಕೊಂಡಿರೋದಕ್ಕೆ ಐ ವಿಟ್ನೆಸ್ ಇದೆ. ಕಳ್ಳರನ್ನ ಟ್ರೈಬಲ್ಸ್ ಅಂತ ಹೇಳಿ ಪೊಲಿಟಿಕ್ಸ್ ಮಾಡಬೇಡಿ. ಇಲ್ಲ ಸರ್, ಈ ಕೇಸ್ನ ನಾನು ತಪ್ಪಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅನಿಸ್ತಾ ಇದೆ. This is nothing but a scandal. ಇನ್ಮೇಲೆ ಇದನ್ನ ಲೋಕಲ್ ಪೊಲೀಸ್ ಹ್ಯಾಂಡಲ್ ಮಾಡಬಾರ್ದು. This is a fit case to be handled over to the CBI. ಅದೇ ಪೊಲೀಸರು ಸತ್ಯನ ಒಪ್ಕೊಂಡ್ರಲ್ಲ. ಒಂದ್ ಸತ್ಯನ ಒಪ್ಕೊಂಡ್ರೆ ಮಿಕ್ಕಿದ್ದನ್ನೆಲ್ಲ ಮುಚ್ಚಿಡ್ತಾ ಇದ್ದಾರೆ. We want a CBI inquiry, my lords. This case is getting bigger day by day. ಸಿಎಂ ಗಮನಕ್ಕೆ ಬರೋದಕ್ಕೂ ಮೊದಲು ನಾವು ಈ ಕೇಸ್ನ ಮುಗಿಸ್ಬೇಕು. ತಪ್ಪು ಮಾಡೋರಿಗೆ ಪದವಿ, ಹಣ, ಜಾತಿ ಅಂತ ತುಂಬಾ ಇದೆ ಸರ್. ಅನ್ಯಾಯ ಆದವ್ರಿಗೆ ನಾವೇ ತಾನೇ ಇರೋದು. ಆ 4 ಗುಡಿಸಲನ್ನು ಕಿತ್ತಾಕಕ್ಕೆ ಎಷ್ಟೊತ್ತು ಬೇಕು? ಪ್ರಜಾಪ್ರಭುತ್ವ ನೆಲೆ ನಿಲ್ಬೇಕು ಅಂದ್ರೆ ಕೆಲವು ಸಮಯದಲ್ಲಿ ಸರ್ವಾಧಿಕಾರನ ಕೈಗೆ ತಗೊಳ್ಳಬೇಕಾಗುತ್ತೆ. ನ್ಯಾಯದ ಪರವಾದ ಪದಗಳಿಗಿಂತ ಅನ್ಯಾಯದ ವಿರುದ್ಧ ನ್ಯಾಯಾಲಯದ ಮೌನ ಹೆಚ್ಚು ಅಪಾಯಕಾರಿ. ಚಂದ್ರು, 10 ದಿನದಲ್ಲಿ ಏನ್ ಸಾಧಿಸಬಲ್ರಿ? ಒಬ್ಬ ಇನ್ನೋಸೆಂಟ್ ಟ್ರೈಬಲ್ ಹೆಣ್ಣಿಗೆ ನ್ಯಾಯ ಕೊಡ್ಸೋದಕ್ಕೆ ಹೋರಾಡ್ತಾ ಇದ್ದೀನಿ. ಕೋರ್ಟಲ್ಲಿ ನ್ಯಾಯ ಸಿಗದೆ ಹೋದ್ರೆ ರೋಡಿಗೆ ಬಂದು ಹೋರಾಡ್ತೀನಿ. ಹೋರಾಡೋದಕ್ಕೆ ಲಾ ಒಂದು ವೆಪನ್. ದಟ್ಸ್ ಆಲ್. ಇಲ್ದರದೆಲ್ಲ ಮಾತಾಡ್ತಿದ್ಯಾ? ನೀನು ನಿನ್ ಜನಗಳೆಲ್ಲ ಎಲ್ಲೂ ಬದುಕೋದಕ್ಕಾಗಲ್ಲ. ನರ್ಕ ತೋರಿಸ್ತೀನಿ. ಇವಾಗ ಇದ್ರಲ್ಲಿ ಸೈನ್ ಅದೇ ನೀನ್ ಇಲ್ಲಿಂದ ಅಲ್ಲಾಡಂಗಿಲ್ಲ. ಎಲ್ಲ ಟೈಮಲ್ಲೂ ಲಾಯರ್ ನಿನ್ ಜೊತೆ ಇರ್ತಾನ? ಹಲೋ, ಡಿಜಿಪಿ ಮಾತಾಡ್ತಾ ಇದ್ದೀನಿ. ಸರ್ ನಮಸ್ಕಾರ. ಸರ್ ಡಿಜಿಪಿ ಸರ್ ನಮಸ್ಕಾರ. ಸರ್ ಸಣ್ಣಮ್ಮ ಅನ್ನೋರು ಯಾರಾದ್ರೂ ಸ್ಟೇಷನ್ ಅಲ್ಲಿ ಇದ್ದಾರಾ? ಸರ್ ಒಂದು ಚಿಕ್ಕ ಎಂಕ್ವೈರಿಗೆ ಅಂತ ಕರ್ಕೊಂಡು ಬಂದಿದ್ದೀನಿ. ಚೊಪ್ಲೇಲಿ ಹೊಡಿತೀನಿ. ನನ್ನ ಹತ್ರನೇ ಕತೆ ಹೇಳ್ತೀಯ? ಹೈಕೋರ್ಟ್ ಅಲ್ಲಿ ನನ್ನನ್ನು ಕೇಳ್ತಾ ಇದಾರ. ಸರ್ ಇಲ್ಲ ಸರ್, ಬಿಟ್ಬಿಡ್ತೀನಿ ಸರ್. ಈಗ್ಲೇ ಬಿಟ್ಬಿಡ್ತೀನಿ ಸರ್. ಆ ಹುಡುಗಿನ ಪೊಲೀಸ್ ಜೀಪಲ್ಲಿ ಕರ್ಕೊಂಡು ಹೋಗಿ ಬಿಟ್ಟು ಬರ್ಬೇಕು, ಇಲ್ಲ ಎಲ್ರು ಅರೆಸ್ಟ್ ಆಗ್ತೀರಾ. ಇಲ್ಲ ಸರ್, ನಾನು ಕರ್ಕೊಂಡು ಹೋಗಿ ಬಿಡ್ತೀನಿ ಸರ್. ಸಂವಿಧಾನಕ್ಕೆ ನೀನೆ ಶಿಲ್ಪಿಯು ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಖರ್ಚನೆ ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿ ದೇಶ ಸಾಗಿ
ಸಂವಿಧಾನವನ್ನು ಕೊಟ್ಟಂತ ಡಾಕ್ಟರ್ BR ಅಂಬೇಡ್ಕರ್ ಅವರ ಈ ಅಭಿನಯದ ಮೂಲಕ ನಮಗೆ ಈ ಒಂದು ಸ್ಕಿಟ್ಟನ್ನು ನಡೆಸಿಕೊಟ್ಟಂತ ಪ್ರಶಾಂತ್ ಮತ್ತೆ ಟೀಮ್ ಅವರಿಗೆ ಅಭಿನಂದನೆಗಳು. ನೆಕ್ಸ್ಟ್ ರಕ್ಷಿತಾ ಇವರಿಂದ ನೃತ್ಯ. ರಕ್ಷಿತಾ మన ಆಸ್ತಿಡ್ದಾನೇಂಡಲ ಕಂತು ಕೊರ್ತಿನಾಲ ಈ ಕಂತು ಕೊರ್ತಿನಾಲ ಪರಡೆ ಸ್ವಾಮಿಯನ್ನ ಕೆರಡೆ ಜೀವ ಇರ್ನ ಪ್ರಾಣ ಇಟ್ಟು ಒರಿವಾ ಗಂಗಸರ ಬಂದು ಮಲ್ತಿ ಗಾಂಧಿಗೆ ಕೇಂದಿ ಜೇರು ಏರುಗೇನು ನಿನೆ ಬುದ್ಧಿ ಪನ್ಪಿನಲ್ ನಿಕ್ಕೆ ಮರ್ಲಿ ಜೋರು ಸತ್ಯ ಪಂಡಿನ ಗಾಂಧಿಗ ಆನಿ ಗುಂಡು ಪಾಡಿ ಜೇರ ನೆನಪು ಆಂಡ ನನ ಒಂಜಿ ಬಾಟ್ಲಿ ಪಿರ ಪಾಡ್ವೆ ಗಂಗಸರ ಪಿರ ಪಾಡ್ವೆ ಗಂಗಸರ ಪರಡೆ ಸ್ವಾಮಿಯನ್ನ ಕೆರಡೆ ಜೀವ ಎನ್ನ ಪ್ರಾಣ ಇಟ್ಟು ಕಟ್ಟಿನ ಕರೆಯನಿ ಸೈನಟ ಬೋಡು ಮಾರ್ದು ಪರಡೆ ಸ್ವಾಮಿ ಕಾಯ ಬತ್ತಿನ ಪೊಣ್ಣು ಮಗಲೆ ಸುಖದಂಚಿ ಒಂತೆ ತೂಲೆ ಯಾನ್ ಸೈತಡ ಸೈಯಡೆ ಎನ್ನ ಜೋಕಲು ಸಾಬಿಡಾವಯಲ್ಲೇ ಇರ್ನ ಎದುರು ಮುತ್ತೈದೆ ಯಾದು ಯಾನ್ ಸೈಯೊಡವೆ ಮಲ್ಲೆ ಯಾನ್ ಸೈಯೊಡವೆ ಮಲ್ಲೆ ಎಂಚಿ ಪಾತೆರ ಪಂದು ತೋಜ ಎಂಕ್ ಒಂದು ತೆರಿಜಿ ಎನ್ನ ಮಿತ್ತು ನಿಕ್ಕೇತ ಪ್ರೀತಿ ಅವು ಎಂಕ್ ತೋಜಿದಿಜ್ಜಿ ಅಜ್ಞಾನ ಕಳೆದ ಸುಜ್ಞಾನ ಕೊರದು ಉಡಲಿಡೆ ಮೋಕೆ ದಿಂಜಿ ಪರಯಯಾನ ನನ ನಿನ್ನ ಜಗುಲ ಬೇತೆ ಭಾಷೆ ಬೋಡ್ಚಿ ನನ್ನ ಬೇತೆ ಭಾಷೆ ಬೋಡ್ಚಿ ಪರಡೆ ಸ್ವಾಮಿಯನ್ನ ಕೆರಡೆ ಜೀವ ಎನ್ನ ಪ್ರಾಣ ಇಟ್ಟು ಒರಿವಾ ಪರಡೆ ಸ್ವಾಮಿಯನ್ನ ಕೆರಡೆ ಜೀವ ಎನ್ನ ಪ್ರಾಣ ಇಟ್ಟು ಒರಿವಾ ಜೋಕುಲು ಬಾಲೆಲು ಬಡವು ಕಟ್ಟೊಂದೆರು ಒಂದು ಹಿರಗು ತೆರಿವಾ ಒಂದು ಹಿರಗು ತೆರಿವಾ ಪರಡೆ ಸ್ವಾಮಿಯನ್ನ ಕೆರಡೆ ಜೀವ ಎನ್ನ ಪ್ರಾಣ ಇಟ್ಟು ಒರಿವಾ ಪರಡೆ ಸ್ವಾಮಿಯನ್ನ ಕೆರಡೆ ಜೀವ ಎನ್ನ ಪ್ರಾಣ ಇಟ್ಟು ಒರಿವಾ ಪರ್ಪಿನ ಕಂಡನೀತಿನ ಆ ಪೊಣ್ಣನ ಜೀವನ ಏತೊಂಜಿ ಕಷ್ಟ ಪಂಡದಾಲ ಪನ್ಪಿನ ಈ ಒಂಜಿ ದೃಶ್ಯ ರೂಪಕದ ಮುಖಾಂತರ ಎಂಕ್ಲನ ದುಂಬು ದೀನಂಚಿನ ವಿಶ್ವನಾಥ್ ಬಿ ಬೊಕ್ಕ JP ಅಕ್ಲೆಗೆ ರಡ್ಜನಕ್ಲ ಅಭಿನಂದನೆಗಳು. ನೆಕ್ಸ್ಟ್ ಅನ್ಸುಲ್ ಮತ್ತು ತಂಡದಿಂದ ನೃತ್ಯ. देखो है शाम बड़ी दीवानी धीरे धीरे
बन जाए न कोई कहानी। देखो देखो है शाम बड़ी दीवानी, धीरे धीरे बन जाए न कोई कहानी। दिल पर है दिलकश है दिलदार नजारे हैं, आज जमीन पर उतरे कितने सितारे हैं। अदलो होश नमी तानम हम है दिल है और जानम, वो बस दीवानगी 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 है। ना कोई रैसम ना रहबर ये इल्जाम लगे किस पर, वो बस दीवानगी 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 है। ओम शांति all cool boys come on make some noise and say Om Shanti शाम गजब की हंगामा खेज है, इसका नशा ही गहरा है तेज है। शाम गजब की हंगामा तेज है, इसका नशा गहरा तेज है। जुल्फ खुली है रेशम रेशम, जुल्फ खुली है रेशम रेशम, तो इशारे हैं अकलो होश नमी दानम हम है दिल है और जानम, वो बस दीवानगी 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 है। ना कोई रैसल ना रहबर ये इल्जाम लगे किस पर, वो बस दीवानगी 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 है। All hot girls put your hands up and say Om Shanti Om। All cool boys come on make some noise and say Om Shanti Om। कहने को वैसे तो सारा सुकून है, फिर भी ये दिल है कि इसको जुनून है। कहने को वैसे तो सारा सुकून है, फिर भी ये दिल है कि इसको जुनून है। पल को ख्वाब सजा दे, इसको उसको सबको बता दे, राज सारे हैं अगलो होश नमी दानम हम है दिल है और जानम, बस दीवानगी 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 है। ना कोई रहसन ना रहबर ये इल्जाम लगे किस पर, बस दीवानगी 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 है। All the hot girls put your hands up and say Om Shanti Om। All cool boys come on make some noise and say Om Shanti Om। All the hot girls put your hands up and say Om Shanti Om। All cool boys come on make some noise and say Om Shanti Om। ಅಭಿನಂದನೆಗಳು ಅಭಿನಂದನೆಗಳು ಶಿವಂ, ಅನ್ಸುಲ್, ಅಜಯ್, ಮೀನಾ ಅಂಡ್ ಆದಿತ್ಯ ವರ್ಮಾ ಮೂರು ಜನ ಕೂಡ ಸ್ಟೇಜ್ ಅನ್ನು ಚಿಂದಿ ಉಡಾಯಿಸಿಬಿಟ್ರು. ಅಭಿನಂದನೆಗಳು. ತಂಡದಿಂದ ನೃತ್ಯ हर घाए हाय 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 रंगी परोड़
आशानी किरणों बिखराए उमंग भी छलकाते मन हळवेथी गुनगुनाए हाय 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 हे शुभारंभ हो शुभारंभ मंगल बेला आई सपनों की डहरी पे दिल की बाजी रे शहनाई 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 रास रचिलो साज सजिलो शुभ घड़ी छे आवी आछा आछा टमटमाता शमणाओ जे लावी ओ लावी ओ लावी रंग लो मरना ए भाई भाई हे शुभारंभ हो शुभारंभ मंगल बेला आई सपनों की डहरी पे दिल की बाजी रे शहनाई शहनाई साज सजिलो शुभ घड़ी छे आवी आछा आछा टमटमाता शमणाओ जे लावी ओ लावी മനസ്സോയി പത്തന്തി അടിക്കിത് മാമനടിക്ക് മത്തളട്ടം ടം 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 സിരിപ്പോയില്ല മിന്നലടിക്കിത് ഹാസ പൊണ്ണുക്ക് അച്ചതട്ടം ടം ചതട്ടം ടം ചതട്ടം ടം പുതുസാ ഒരു വെക്കം മുഴക്കിത് കുടിച്ചാ ഒരു വെപ്പം മടിക്കിത് വേട്ടി ഒന്ന് സേലയത്താൻ കെട്ടി വിട്ട് സിക്കി തവിക്കിത് ಹುಬ್ಬಳ್ಳಿಯ ಶಹರದಾಗ ಕಾಣೆ ಕಾಣೆ ನಿಂತ ಬುಗುಡಿ ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ ತಟಗೋ ತಡಕಬೇಕು ಆಮ್ಯಾಲ್ ಪಡಕಬೇಕು ಮೊದಲು ಕೆಲಸಬೇಕು ಆಮ್ಯಾಲ್ ನನಸಬೇಕು ಹಿತ್ತಲಕ್ಕ ಕರಿಬ್ಯಾಡ ಮಾವ ಬಲ ನಾಚಿಕೆ ಆಗತೈತಿ ಮುತ್ತಿಕೊಂಡು ನಿಲ್ಲಬ್ಯಾಡ ಮಾವ ಎದಿ ಗಾಬರಿ ಆಗತೈತಿ ಹಿತ್ತಲಕ್ಕ ಕರಿಬ್ಯಾಡ ಮಾವ ಓಕೆ ನಿನ್ನ ಪ್ರೀತಿಯ ಹೊದಿಕೆಯು ಬೇಕು ಮಲ್ನಾಡಡಿಕೆ ಮೈಸೂರು ವಿಳ್ಳೆದೆಲೆ ಬೆರೆತರೆ ಕೆಂಪು ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು
आज की रात मजा हुस्न का आंखों से लीजिए आज की रात मजा हुस्न का आंखों से लीजिए ರಸಿಕ ನೋಡೆನ್ನ ಈ ತಳುಕ ಕೈ ಚಳಕ ಮೈ ಪುಳಗ ಚಳುಕ ಮದ್ದಾನೆ ನಾನಾಗಿ ಮದವೇರಿ ಬಂದೆ ಮದಹಾರಿ ನಿನ್ನಲ್ಲಿ ಮದವನ್ನು ಕಂಡೆ ಮುಚ್ಚೆತ್ತು ಹೀಳಿಟ್ಟು ಹೊತ್ತಾರೆ ತನಕ ಜಲದಲ್ಲಿ ಜಗ್ಗಾಡಿ ಮಾಡೋಣ ಜಳಕ ರಸಿಕ ನೋಡೆನ್ನ ಈ ತಳುಕ ಕೈ ಚಳಕ ಮೈ ಪುಳಗ ಚಳುಕ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ ರೆಟ್ಟೆಯಲ್ಲಿ ಸ್ವಂಟದಲ್ಲಿ ವಂಕಿಡಬಲ್ಲಿ ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ ಇವಳು 4 ಮೊಳ ಸೀರೆ 8 ಮೊಳ ಕಣ್ಣು ಕಾಸಗಲ ಆಸೆ ಊರಗಲ ಇದು ಅವರೆಯ ಹೂವೋ ಬಲುಮಾಗಿದ ಮಾವೋ ರಾಗಿ ಹೊಲದಾಗೆ ಗಾಳಿ ಗುಡಿಸಲು ಗುಡಿಸಲಿಗೆ ಹೋದೆ ಮಾತನಾಡಲು ನನ್ನ ಪತಿ ರಾಯರಿಗೆ ತಿನಿಸಲು ಜೇನು ತುಪ್ಪ ತಂದೆ ಮಾತು ಬರಿಸಲು ತುಂಬಾ ಹೊಸ ಮಾತು ಕಲಿಸಿಕೊಟ್ಟಳಮ್ಮ ಜೇನು ತುಪ್ಪ ಕೊಟ್ಟು ಕೊಡು ಎಂದಳಮ್ಮ ರಾಗಿ ಹೊಲದಾಗೆ ಗಾಳಿ ಗುಡಿ ಬಂಗಾರದಲ್ಲಿ ಬೊಂಬೆ ಮಾಡಿದ ಆರಂಭೆಗಿಂತ ರಂಗು ನೀಡಿದ ಭೂಮಿಗೆ ತಂದು ನಿನ್ನ ನಂಗೆ ನೀಡಿದ ಸೌಂದರ್ಯ ಎಲ್ಲ ಒಟ್ಟುಗೂಡಿಸಿ ಶೃಂಗಾರದಲ್ಲೇ ನಿನ್ನ ರೂಪಿಸಿ ಆ ಬ್ರಹ್ಮ ಬಾರಿ ರಸಿಕ ನಿನ್ನ ಮಾಡಿ ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ ಹೂ ಅಂತೀಯ ಅಂತೀಯ కొడతాని నీ పిచ్చి పట్టింది నీ పేరు పెట్టింది వయ్యారం ఓడి కట్టింది గోరింట పెట్టింది సామికి ముక్కులు కట్టింది చుట్టమల్లే చుట్టేస్తాంది చుట్టేస్తాంది చుట్టమల్లే చుట్టేస్తాంది రరే చుట్టమల్లే చుట్టేస్తాంది తుంటరి చూపు ఊరికే ఉండదు కాసేపు ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ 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 ನಿನ್ನ ಮುದ್ದಾಡಬೇಕು ನರ ಬೊಂಬೆ ನಿನ್ನ ಚೆಂಡಾಡಬೇಕು ನರ ಬೊಂಬೆ ನಿನ್ನ ಕೊಂಡಾಡಬೇಕು ನರ ಬೊಂಬೆ ಜೊತೆ ಉಂಡಾಡಬೇಕು ನರ ಬೊಂಬೆ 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 ನಿನ್ನ ಮುದ್ದು ಆಡಬೇಕು ನರ ಬೊಂಬೆ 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 ನಿನ್ನ ಮುದ್ದು ಆಡಬೇಕು ನರ ಬೊಂಬೆ ನಿನ್ನ ಚೆಂಡಾಡಬೇಕು ನರ ಬೊಂಬೆ ನಿನ್ನ ಕೊಂಡಾಡಬೇಕು ನರ ಬೊಂಬೆ ಜೊತೆ ಉಂಡಾಡಬೇಕು ನರ ಬೊಂಬೆ ನನ್ನ ನರ ನರದ ತಂತಿಯ ಎಸ್ಎಂಎಸ್ಸೆ ನಾ ಓದುತ್ತ ಕುಂತಿಯ ಜಿಗರಿ ಮಿಸೆ ಗುಂಡಿಗೆ ಒಳಗೊಂದು ವಸ್ತು ಕಣೆ ನಿನ್ನ ಗುಂಡಿಗೆ ಒಳಗೊಂದು ವಸ್ತು ಕಣೆ ಅದು ಟಚ್ಚಾದ ಕೂಡ್ಲೆ ನಾ ಸುಸ್ತು ಕಣೆ ಗಾಳಿ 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 ಸುಟ್ಟದ ಗಾಳಿ ರಂಗು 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 ರಂಗೋಲಿ ಗಾಳಿ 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 ಸುಂಟರ ಗಾಳಿ ರಂಗು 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 ರಂಗೋಲಿ ಜೇನದನಿಯೋಳ ಮೀನ ಕಣ್ಣೋಳ ಸೊಬಗೆ ಮೈ ತುಂಬಿದೆ ಹಂಸ ನಡೆಯೋಳ ಎದೆಗೆ ಇಳಿದೋಳ
ನುಡಿ ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ. Sorry. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ. ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ. ಒಂದು ಕ್ಷಣ ವಿರಹವನು ನಾ ಸಹಿಸಲಾರೆ. ಎಂದೆಂದೂ ನಿನ್ನನ್ನು ಅರಿತು ಬದುಕಿರಲಾರೆ. ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಸಾಗರ ಹುಣ್ಣಿಮೆ ಕಂಡು ಉಕ್ಕುವ ರೀತಿ ನಿನ್ನನ್ನು ಕಂಡ ದಿನವೇ ಹೊಮ್ಮಿತು ಪ್ರೀತಿ. ಓಹೋ ನೀ ಕಡಲಾದರೆ ನಾನದಿಯಾಗುವೆ. ನಿಲ್ಲದೆ ಓಡಿ ಓಡಿ ನಿನ್ನ ಸೇರುವೆ ಸೇರುವೆ ಸೇರುವೆ. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ. ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ನೀ ಹೂವಾದರೆ ನಾನು ಪರಿಮಳವಾಗಿ ಸೇರುವೆ ನಿನ್ನೊಡಲನ್ನು ಬಲು ಹಿತವಾಗಿ. ಓಹೋ ನೀ ಮುಗಿಲಾದರೆ ನಾನವಿಲಾಗುವೆ. ತೇಳುವ ನಿನ್ನ ನೋಡಿ ನೋಡಿ ಹಾಡುವೆ ಕುಣಿಯುವೆ ನಲಿಯುವೆ. ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ. ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಸಾವಿರ ಜನ್ಮವೇ ಬರಲಿ ಬೇಡುವುದೊಂದೇ ನನ್ನವಲಾಗಿರು ನೀನು ಎನ್ನುವುದೊಂದೇ. ಹೋ ನೀನಿರುವುದಾದರೆ ಸ್ವರ್ಗವು ಈದರೆ ನಾನಿನ್ನ ಜೋಡಿಯಾಗಿ ಎಂದು ಬಾಳುವೆ ಬಾಳುವೆ ಬಾಳುವೆ. ಹಿಂದೆಂದು
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ, ಇನ್ನೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ. ಒಂದು ಕ್ಷಣ ನೊಂದರು ನೀ ನಾ ತಾಳಲಾರೆ. ಹಾ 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 ಓ ಹೋ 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 ಹೋ. ಥ್ಯಾಂಕ್ ಯು. നല്ലേ തിരികെ വിട്ടാൻ മണ്ണല്ലേ, തിരുത്തി വയ്ക്കാൻ മണ്ണല്ലേ, തിട്ടം മുണ്ടല്ലേ, ചേട്ടൻ മണ്ണല്ലേ, ചേട്ട ചെയ്യാവന്നല്ലേ, പേട്ട തുള്ളാൻ മണ്ണല്ലേ, വേട്ടയനല്ലേ. ನಮಗೆ ಕೆಲವಾರು ಜನ ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಸಹಕಾರ ಕೊಟ್ಟವರನ್ನು ನಾವು ಸ್ಮರಿಸುವಂಥದ್ದು ನಮ್ಮ ಕರ್ತವ್ಯ. ಈ ಒಂದು ಕಾರ್ಯಕ್ರಮವನ್ನು ಇಷ್ಟೊಂದು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಿದ್ರೆ ನಮ್ಮ ಅಧೀಕ್ಷಕರ ಕೊಡುಗೆ ಬಹಳಷ್ಟಿದೆ. ಅವರಿಗೆ ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ಅದ್ದೂರಿಯಾಗಿ ನಡೀಲಿಕ್ಕೆ ಅವಕಾಶ ಕೊಟ್ಟಂತ ಅಧೀಕ್ಷಕರಿಗೆ ಹಾಗೂ ಉಪ ಅಧೀಕ್ಷಕರುಗಳಿಗೆ ಎಲ್ಲರಿಗೂ, ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ನಾನು ರಿಕ್ರಿಯೇಷನ್ ಕ್ಲಬ್ಬಿನ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ವೈವಿಧ್ಯವಾದಂತ ಕೆಲವಾರು ಕಾರ್ಯಕ್ರಮಗಳನ್ನು ನೀಡಿದ್ದೀರಾ. ಎಲ್ಲ ಸಂಘದ ಸದಸ್ಯರು ಹಾಗೇನೆ ಎಲ್ಲ ಕುಟುಂಬ ವರ್ಗದವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಯಾವುದೇ ಒಂದು ಪ್ರೊಫೆಷನಲ್ ಒಂದು ಪ್ರೋಗ್ರಾಮ್ಗಿಂತ ಏನು ಕಡಿಮೆ ಇಲ್ಲ ಅನ್ನುವಂಥದ್ದನ್ನು ತೋರಿಸಿಕೊಟ್ಟಿದ್ದೀರಾ. ನಿಮ್ಗೆಲ್ಲರಿಗೂ ನಾನು ರಿಕ್ರಿಯೇಷನ್ ಕ್ಲಬ್ಬಿನ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೊಡ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಮ್ಯೂಸಿಕ್ ಮತ್ತೆ ಮೈಕ್ ಇದರ ಅರೇಂಜ್ಮೆಂಟ್ ಮಾಡಿದಂತ ರಿತೇಶ್ ತಂಡದ ಆಶೀಶ್ ಕುಮಾರ್ ಮತ್ತೆ ದಿನೇಶ್ ಹಾಗೇನೆ ಶ್ರೀಪತಿ ಭಟ್ ಇವರುಗಳಿಗೆ, ಹರೀಶ್, ಎಲ್ಲರಿಗೂ ನಮ್ಮ ರಿಕ್ರಿಯೇಷನ್ ಕ್ಲಬ್ಬಿನ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲರನ್ನು ನಾನು ಸ್ಮರಿಸುತ್ತಾ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮುಕ್ತಾಯದ ಚುಕ್ಕಿ ಇಡ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಮೇಕಪ್ಗೆ ಸಹಕಾರ ಕೊಟ್ಟಂತ ನಮ್ಮ ಸಾರ್ಟಿಂಗ್ ಅಸಿಸ್ಟೆಂಟ್ ಆದಂತ ಸುನೀತಾ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಹಾಗೇನೆ ಈ ಒಂದು ಕೊನೆಯ ಮುಕ್ತಾಯದ ಹಂತದಲ್ಲಿ ನಮ್ಮ ಅಧೀಕ್ಷಕರು 2 ಮಾತು ಆಡಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಸ್ಪರ್ಧೆಯ ಬಹುಮಾನವನ್ನು ಈಗ ASP ಸರ್ ಹಾಗೂ ಕಾರ್ಯದರ್ಶಿಯವರ ಸಮ್ಮುಖದಲ್ಲಿ SRM ಸರ್ ಅವರು ಅನೌನ್ಸ್ ಮಾಡಲಿಕ್ಕಿದ್ದಾರೆ. ಓಕೆ ಭಾಗವಹಿಸ್ತಾ ಇದೆ. ಜೋರಾದ ಚಪ್ಪಾಳೆ ಬರಲಿ. ಬಾಕ್ಸ್ ತೆರಪಲೆ
ಹಾಂ ಎಸ್ ಆರ್ ಎಂ ಸರ್ ಹೇಮಲತಾ ಅನೌನ್ಸ್ ಮಾಡಿಬಿಟ್ರು ಇವರು ನಮ್ಮ ಎಸ್ ಪಿ ಅವರು. ಕೇಳಿಲ್ವಾ? ಸೊ ಹೇಮಲತಾ ಇಲ್ವಾ? ಇಲ್ಲದವ್ರಿಗಿಲ್ವಾ? ಎಸ್, ನೆಕ್ಸ್ಟ್ ತೆಗಿ. ಪೇರ್ ಬಂದಾರ ಕೊಡು ಮಗ. ಸೊ ಯಾರಾಗಿರ್ಬಹುದು? ಸುಲ್ತಾನ್, ಜೆಂಟ್ಸ್ ಲೇಡೀಸ್ ಯಾರಿಗಾಗಿರ್ಬಹುದು? ಉಡುಪಿ ಸಾರ್ಟಿಂಗ್ ಆರ್ ಮಂಗಳೂರು RMS? ಎಸ್ ಎಸ್, ಉಡುಪಿ ಸಾರ್ಟಿಂಗ್ ಲೋಕೇಶ್ ಇದ್ದಾರಾ? ಇಲ್ಲ. ಬಂದ್ಬರ್ತೀವಿ. ಇದು ಕೂಡ ಒಬ್ರು ರಿಟೈರ್ಡ್ ಆಫೀಸಿಯಲ್, ಅವ್ರು ಕೂಡ ಇರ್ಲಿಕ್ಕಿಲ್ಲ ನನ್ನ ಪ್ರಕಾರ. RRD ಕೋಸ್ಟಾ. ಇದು ಗೆಸ್ ಮಾಡಿ, ಈ ಹೆಸರು ಮಹಾಭಾರತದ ಇದರಲ್ಲಿ ಬರ್ತದೆ. ಮಹಾಭಾರತದ ಪಾಂಡವರ ಇದರಲ್ಲಿ ನಕುಲ. ಯಾವುದು ಬೇಡ ಅಂತ. ಇದು ಗಣೇಶ್ ಕೋಡಕಲ್. ಲಾಸ್ಟ್ ನೀರು ಕೊಡಿ ಬಬಿತಾ BP. ಒಂದೇ ಗೋಕರ್ಣ. CS ನಾಯಕ್ ಚಂದ್ರಶೇಖರ್ ನಾಯಕ್. ಯಾರಿರ್ಬೋದು ಈಗ ಗೆಸ್ ಮಾಡಿ? ಲಾಸ್ಟ್
ನನ್ನ ಹೆಸರು ಥರನೇ ಇದ್ದಾರೆ, ನನ್ನ ಹೆಸರು ಥರನೇ ಇನ್ನೊಬ್ರು ಇದ್ದಾರೆ. ಮೆಲ್ವಿನ್ ಫೆರ್ನಾಂಡಿಸ್, ವೈಫ್ ಆಫ್ ಎಲನ್. ನಿಜವಾಗಿ ಲಕ್ಕಿ ವಿನ್ನರ್ ಅಂತ ಹೇಳ್ಬೋದು. ಕಳೆದ ವರ್ಷ ಅವರ ಮಗಳು ಮೆಲ್ಟ್ರಿಯಾಗೆ ಸಿಕ್ಕಿತ್ತು. ಈ ಸಲ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಅಧ್ಯಕ್ಷರು ಒಂದೆರಡು ಮಾತುಗಳನ್ನ ಆಡಬೇಕಾದ ನಂತರ ದಯವಿಟ್ಟು ಲೇಡೀಸ್ ಒಂದ್ ಕಡೆ ಬನ್ನಿ, ಜೆಂಟ್ಸ್ ಒಂದ್ ಕಡೆ ಬನ್ನಿ. ಬೆಳಿಗ್ಗೆ 9:30 ಗಂಟೆಗೆ ನಾವು ಪ್ರಾರಂಭ ಮಾಡಿದ್ದೀವಿ ಅಲ್ವಾ? ಆಲ್ಮೋಸ್ಟ್ 6 ಆಯ್ತು. ನಮ್ಮ ಎನರ್ಜಿ ಲೆವೆಲ್ ಈಗಲೂ ಡೌನ್ ಆಗಿಲ್ಲ. ನಮ್ಮ ಸ್ಟ್ರೆಂತ್ ಅದೇ ಲೆವೆಲಲ್ಲಿ ಇದೆ ಈಗಲೂ ಕೂಡ. ಸೊ ನನಗೆ ಕಾಣ್ತಾ ಇದೆ ಇದೀಗ ನಮ್ಮ RMS ರಿಕ್ರಿಯೇಷನ್ ಕ್ಲಬ್ ಡೇಯನ್ನು ನಾವಿನ್ನು ನೈಟ್ ಮಾಡಬೇಕಾದಿತ್ತು ಅಂತೇಳಿ. ಈಗ ಕೆಲವರು ಈಗ ಆಲ್ರೆಡಿ ಈಗ ಕೆಲವರು ಬಂದು ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ನಮ್ದು ಕೂಡ ಕೆಲವು ಪ್ರೋಗ್ರಾಮ್ ಇದೆ ಅಂತೇಳಿ. ಸೊ ಇದನ್ನೆಲ್ಲ ನಮಗೆ ಎಲ್ಲರ ರಿಕ್ವೆಸ್ಟ್ ಕನ್ಸಿಡರ್ ಮಾಡಿದರೆ ನಮಗೆ ಮೋರ್ ದೆನ್ 7 to 8 ಅವರ್ಸ್ ಬೇಕಾದಿತ್ತು. ಅಷ್ಟು ಉತ್ತಮ ರೀತಿಯಲ್ಲಿ ನಮ್ಮ ಈ ಒಂದು ಕ್ಲಬ್ ಡೇ ಇವತ್ತಾಗಿದೆ. ಇದಕ್ಕೆಲ್ಲ ನಿಮ್ಮ ಇಚ್ಛೆ, ನಿಮ್ಮ ಮನಃಶಕ್ತಿ, ನಿಮ್ಮ ಇಂಟ್ರೆಸ್ಟ್, ನಮ್ಮ ಕ್ಲಬ್ ಮೇಲಿರುವಂತಹ ನಿಮ್ಮ ಪ್ರೀತಿ, ನಾವೆಲ್ಲರೂ ಜೊತೆಲಿರ್ಬೇಕಂತ ಹೇಳುವ ನಿಮ್ಮ ಒಂದು ಕಳಕಳಿ ಈ ರೀತಿಯಲ್ಲಿ ನಮ್ಮನ್ನು ಮಾಡಿದೆ. ನಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿ ನೋಡಿ. ಆಲ್ಮೋಸ್ಟ್ 6 ಅವರ್ಸ್ ಆಯ್ತು. 6-6:30 ಗಂಟೆ ಹತ್ರ ಬರ್ತಾ ಇದ್ದೀವಿ ನಾವು. ಈಗಲೂ ನಾವು ನೋಡಿ ಯಾರು ಹೆಚ್ಚಿನ ಒಂದು ನಿಯರ್ ಅಬೌಟ್ 100 ಮೆಂಬರ್ಸ್ ನಾವು ಇಲ್ಲಿ ಸೇರ್ಕೊಂಡಿದ್ದೀವಿ. ಸೊ ಇದೇ ಸ್ಪಿರಿಟ್, ಇದೇ ಸ್ಟ್ರೆಂತ್ ಇನ್ನು ಮುಂದೆ ಕೂಡ ಕಂಟಿನ್ಯೂ ಆಗಬೇಕು. ನೆಕ್ಸ್ಟ್ ಇಯರ್ ನಾನು ಇರುವುದಿಲ್ಲ, ನಾನು ಇಲ್ಲದಿದ್ರು ಕೂಡ ನೀವು ನನ್ನ ಕರೀತೀರ ನಂಗೆ ಗೊತ್ತು, ನಾನು ಬರ್ತೀನಿ. ಇನ್ನೂ ಉತ್ತಮ ರೀತಿಯಲ್ಲಿ ಹಲವು ರೀತಿಯ ಪ್ರೋಗ್ರಾಮ್ ಆಗಬೇಕು. ಎಲ್ಲರೂ ಕೂಡ ಇವತ್ತು ಡಿಫ್ರೆಂಟ್ ಟೈಪ್ ಪ್ರೋಗ್ರಾಮ್ ಕೊಟ್ಟಿದ್ದೀರಾ ನೀವು. ಕೇವಲ ಒಂದೇ ಲೆವೆಲ್ ಇದ್ದಿರಲಿಲ್ಲ. ಸಾಂಗ್ ಅಂತೇಳಿ ಸಾಂಗೇ ಇರಲಿಲ್ಲ, ಡ್ಯಾನ್ಸ್ ಅಂತ ಇರಲಿಲ್ಲ, ಎಲ್ಲ ಮಿಕ್ಸ್ ಆಗಿತ್ತು. ಸೊ ತುಂಬಾ ಖುಷಿ ಆಯಿತು. ಸೊ ಇದೀಗ ವಿಶ್ ಯು ಆಲ್ ದ ಬೆಸ್ಟ್. ಇನ್ನು ನಮ್ಮ ಸೆಟ್ ಕೂಡ ಕಮೆಂಟ್ಸ್ ಮಾಡಬೇಕಾಗಿದೆ, ಟೈಮ್ ಹೋಗ್ತಾ ಇದೆ. ಸೊ ನಾವು ರಾಷ್ಟ್ರಗೀತೆ ಹಾಡುವ ಮೂಲಕ ಇದಕ್ಕೆ ಎಂಡ್ ಹಾಡುವ, ಮತ್ತೆಲ್ಲರೂ ಇದೇ ಒಂದು ಸ್ಪಿರಿಟಲ್ಲಿ ಇನ್ ಫ್ಯೂಚರ್ ಕೂಡ ಇರುವಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಥ್ಯಾಂಕ್ ಯು.
ನಿಮಿಷ